ನಾನಾರು ಸರ್ಪಲಾಂಛನದ ಸಪ್ತ ಯೋಧರನ್ನ ಸೆಣಸಾಡಿ ದಿಗ್ವಿಜಯವನ್ನೇ ಧಿಕ್ಕರಿಸಿ ಬೋರ್ಗರಿವ ಬಿರುಗಾಳಿಯನ್ನೇ ಬೆಚ್ಚದ ದರೆಯನ್ನೇ ನಡಗಿಸಿ ಪ್ರಚಂಡ ಗಂಡುಗಲಿಯಾಗಿ ಪ್ರಜ್ವಲಿಸುತ್ತಿರುವ ಪ್ರತಾಪ ಸಿಂಹ ಜೈಂಕಾರ ಮಾತ್ರದಿಂದಲೇ ಚತುರ್ದಶ ಭುವನವನ್ನೇ ಮೆಟ್ಟಿ ನಿಂತ ಮಹಾವೀರ ಅಸ್ಥಿರೋಧೀಶ್ವರ ಪ್ರಚಂಡ ಕೌರವೇಶ್ವರ ಭಾರ್ಗವ ವಿಜಯಿ ಕುರುಪಿತಮಃ ನಮೋ ನಮಃ. ಕುರು ಪಾಂಡವರಿಗೆ ಶಸ್ತ್ರಾಸ್ತ್ರಗಳ ವಿದ್ಯೆಯನ್ನು ಕಲಿಸಿ ಕುರುವಂಶವನ್ನೇ ಉನ್ನತ ಶಿಖರಕ್ಕೇರಿಸಿದ ಗುರುದೇವೋತ್ತಮ ನಮೋ ನಮಃ. ಗೋಮಾತೆಯ ಕ್ಷೀರ ಗೋಪಾಲನಿಗೆ ಹತಿಸಾರ ಚಿಕ್ಕಪ್ಪ ವಿದುರ ಮಹಾಶಯ ಕುಶಲವೇ? ಬಂಡ ಭೀಮನ ಗುಂಡಿಗೆ ಬಿಸಿ ರಕ್ತವನ್ನು ಸದೋ ಏರಲು ಸಿದ್ಧರೋ ಇರುವ ಎಲ್ಲನು ಜದು ಸ್ಯಾಸರ ಎದುರು ಬಿದ್ದ ಎದುರಾಳಿಗಳ ಕುತ್ತಿಗೆ ಕೆಚ್ಚ ಸೇವಲ್ಲ ಭಾವ ಸಿಂಧುರಾಜ. ಓ ಭಗವಾನ್ ಭಾಸ್ಕರ ಪುತ್ರ ಎನ್ನ ಮಿತ್ರ ಕರ್ಣ, ನನ್ನ ಸಂಕಲ್ಪ ಸಾಧನೆಗಾಗಿ ಸ್ವಲ್ಪವೂ ಅಜಾಗರೂಕನಾಗದೆ ಉಪಯುಕ್ತ ಕಾಲದಲ್ಲಿ ಸೂಕ್ತ ಸಲಹೆಯನ್ನೇ ಕೊಡುತ್ತಿರುವ ಮಾವ ಶಕುನಿ ಇಂದು ಇವರೆಲ್ಲರನ್ನು ಪಡೆದ ನಾನೇ ಧನ್ಯ, ನಾನೇ ಧನ್ಯ. ಹೊರಗಲಾಂಛನನ ಮೆರಗು ಸ್ವರ್ಗ ಸನಗೆ ಸರಿ ಹೋಲುವಂತಿರೇ ಮಾವ. ಹೊರಗಲಾಂಛನನ ಮೆರಗು ಸ್ವರ್ಗ ಸನಗೆ ಸರಿ ಹೋಲುವಂತಿರೇ ಕುರುಕುಂಬಿನಿಯ ಕಾರ್ಥ ಸ್ವರ ಸಂಪನ್ನ ದೀಪ್ತಿಮಣಿ ಮುಗುಡ ವರ್ಧನೆಗೆ ದುರೋಧನ ನಿಪುಣ ನಿರ್ಜರೇಂದ್ರನಿಗೆ ತಾನಗೈದ ಕರ್ಣ ಸಹೋದರ ದುರ್ಯೋಧನೋಧಿಗಳಿರಲ್ ಎಣಗಿಯರ ಎಣಗೆ ಸುರಸಿರಲು ಥನಯ ಬರುವ ಜವಿನಯ. ಆ ಪಾಮರಾದ ಪಾಂಡವರು ಏನಿಗೆ ಸಾಟಿಯ ತೋಟಿರುವರ ನನಗೆ ಸರಿ ತೋಟಿರುವರ ಫೆಲ್ ತೋಟಿರುವರ ನನಗೆ ಸರಿ ತೋಟಿರುವರ ಫೆಲ್ ಗುರುಕುಲ ಸಿಲ್ ಹೋಸನದಿ ಚಲವ ಹಿಡದೆ ಶೌರದಿಯೇ ಕೈ ಕದರು ಎನಿಸಿ ಬೋಳು ಗುರುಕುಲ ಸಿಲ್ ಹೋಸನದಿ ಚಲವ ಬಿಡದೆ ಶೌರದಿಯೇ ಕೈ ಕದರ ಎನಿಸಿ ಬೋಳು ತೋಟಿರುವರ ನನಗೆ ಸರಿ ತೋಟಿರುವರ ಫೆಲ್ ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರದಿ ರಣದೊಳ್ಳು ರಿಬುಕುಲ ವಧಿಸದೆ ಬಿಡಲು ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರದಿ
ಕಣದೊಳ್ಳು ಋತುಗಳ ಹೊದಿಸದೆ ಬಿಡ ಈ ಮೋವಶಕುನಿ ಸಲಯ ನೀಡದಿರುವನೇ ಮಿತ್ರ ಕರ್ಣ ಶತ್ರುಗಳನ್ನು ಬಿಡುವನೇ ಈ ಮೋವಶಕುನಿ ಸಲಯ ನೀಡದಿರುವನೇ ಮಿತ್ರ ಕರ್ಣ ಶತ್ರುಗಳನ್ನು ಬಿಡುವನೇ ಅನುಜನು ದಾಸನು ಅವರನ್ನು ವಧಿಸದಿರುವನೇ ಅವರನ್ನು ವಧಿಸದಿರುವನೇ ಈಗಿರುವಲ್ಲಿ ಸೋಟಿ ಇರುವರೆಗೆ ನನಗೆ ಸರಿ ಸೋಟಿ ಇರುವರೆ ಪೇರ್ ಸೋಟಿ ಇರುವರೆಗೆ ನನಗೆ ಸರಿ ಸೋಟಿ ಇರುವರೆ ಪೇರ್ ಕುರುಕುಲಸಿಲ್ ಓಸನದಿ ಚಲವೋ ಬಿಡದೆ ಶೌರದಿಗೆ ಕೈ ಕದರ ಎನಿಸಿ ಬೋಳುಗೆ ಕುರುಕುಲಸಿಲ್ ಓಸನದಿ ಚಲವೋ ಬಿಡದೆ ಶೌರದಿಗೆ ಕೈ ಕದರ ಎನಿಸಿ ಬೋಳುಗೆ ಸೋಟಿ ಇರುವರೆಗೆ ನನಗೆ ಸರಿ ಸೋಟಿ ಇರುವರೆ ಪೇರ್ ಪಿತಾಮಹ ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರಾ ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಸೈನ್ಯದ ಸಹಾಯವಿಲ್ಲದೆ ಅರಣ್ಯದಲ್ಲಿ ಹನಾಗರ ಕಡೆ ವಾಸ ಮಾಡುತ್ತಿರುವ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೇಳಿದರಂತೆ ನೋಡಿದಿರಾ ಅವರ ಧೈರ್ಯ ಸಾಹಸಗಳು ದುರ್ಯೋಧನ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡೋದರೆ ಯುದ್ಧವು ಸುದ್ಯವಲ್ಲವೇ ತಾಥ ಯುದ್ಧವೇ ಯುದ್ಧ ನನ್ನ ಬಳಿಯಲ್ಲಿ 11 ಅಕ್ಷರಿ ಸೈನ್ಯವಿರುವುದು ಅದರ ಹಿಡಿತಕ್ಕೆ ಸಿಕ್ಕಿದವರು ಮೋದಿಸಿದ ಹಾನಿಯ ಕಾಲಿಗೆ ಸಿಕ್ಕಿದ ಹಾಗೆ ಬಾಳಿನಂತೆ ನಾಚುಗಚ್ಚಾಗಿ ಹೋಗುವರು ಆ ವಿಚಾರವನ್ನು ಬಿಡಿ ಸಹೋದರ ಅಗ್ರಜ ಪಾಂಡವರ ರಣಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮೋಪದೇಶಕ ನಾನು ನಮ್ಮ ಅಂಗರಾಜನಾದ ಕಣ್ಣಲ್ಲಿ ಅಗ್ರಜ ಸುಯೋಧನ ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರುವಾಗ ಅವರ ಕಣ್ಣೆದುರಿಗೆ ಬೆಳೆದ ನಮಗೇಕೆ ಅದರ ಚಿಂತೆ ಏನು ಪುರುಷೋತ್ತಮ ಯಾವ ಪುರುಷೋತ್ತಮ ಯಾರಿಗೆ ಪುರುಷೋತ್ತಮ ನೆಟ್ಟಗೆ ನನ್ನ ಅರಮನೆಗೆ ಬಾರದೆ ತನ್ನ ಹುಟ್ಟು ಕಣಕನ ಸಾರವಾಗಿ ಈ ವೇದರ ಮನೆಗೆ ಹೋದನಲ್ಲ ಆದ ಪುರುಷೋತ್ತಮನು ಏಕೆ ಭೀಷ್ಮ ದ್ರೋಣಾದಿಗಳಿಲ್ಲವೇ ಅವರ ಮನೆಗಾದರೂ ಹೋಗಬಹುದಾಗಿತ್ತು ಛೇ ದುರ್ಯೋಧನ ನೀನು ಪಾಂಡವರಿಗೆ ನ್ಯಾಯವಾಗಿ ಕೊಡಬೇಕಾದ ರಾಜ್ಯವನ್ನು ಕೇಳಲು ಶ್ರೀಕೃಷ್ಣ ಪರಮಾತ್ಮನು ರಾಯಭಾರಿಯಾಗಿ ಬರುತ್ತಿದ್ದನಲ್ಲದೆ ನಿನ್ನಲ್ಲಿ ಯಾಚನೆಗಾಗಿ ಬರುತ್ತಿಲ್ಲ ಏನವೋ ವಿದುರ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯನು ಕೊಡಬೇಕೆಂಬ ವಿಚಾರವನ್ನು ಚಕ್ರವರ್ತಿಯಾದ ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕೆ ಸಾಕು ಬಾಯಿ ಮುಚ್ಚು ದುರ್ಯೋಧನ ನ್ಯಾಯವು ಸರ್ವರ ಅಧಿಕರು ಅಥವಾ ಸರ್ವರ ನ್ಯಾಯದ ಅಧಿಕರು ಪಥ್ಯವು ರೋಗಿಗೆ ಅಪತ್ಯವು ರುಚಿಸಿದಂತೆ ಪಥ್ಯವು ಎಂದಿಗೂ ರುಚಿಸುವುದಿಲ್ಲ ನಿನ್ನ ಬುದ್ಧಿಯು ವಿಕಲ್ಪವಾಗಿರುವುದು ಆದ್ದರಿಂದ ಈ ರೀತಿ ಮಾತನಾಡ್ತಿರುವೆ ಯೋಚಿಸು ಕುರುರಾಜ ಎದುರು ವೀರರಿಂದ ಪ್ರೇರಿತರಾದ ಈ ಜಲದಂಕ ಮಲ್ಲ ಕೌರವೇಶ್ವರರಿಗೆ ನಿನ್ನಂತಹ ದಾಸಿಪುತ್ರ ಮಾತುಗಳು ಅನಾವಶ್ಯಕ ಸಹೋದರ ಅಗ್ರಜ ಹಿರಿಯನು ಪೂಜ್ಯನಿ ಎಂದು ಸಹೋರೆಯಿಂದ ಸುಮ್ಮನಿದ್ದರೆ ಮಿತಿಮೀರಿ ಮಾತನಾಡುತ್ತಿರುವನು ಈತನನ್ನು ಕೂಡಲೇ ನಮ್ಮ ರಾಜಸಿಂಹ ಹೋಜಿಗೆ ದೂಡಿಬಿಡು ಎಲ್ಲವೋ ವಿದುರ ಪಡ ತೊಲಗಲ್ಲೋ ವಿದುರ ಪಡ ತೊಲಗಲ್ಲೋ ವಿದುರ ಬಿರುನುಡಿಗಳನ್ನು ಸೇರಿದ ಸಭೆಯೋ ಬಿರುನುಡಿಗಳನ್ನು ಸೇರಿದ ಪಡ ತೊಲಗಲ್ಲೋ ವಿದುರ ಪಡ ತೊಲಗಲ್ಲೋ ವಿದುರ ಎಲ್ಲವೋ ವಿದುರ ಪ್ರೀತಿ ತಿಳಿಯುವುದೇ ಮಾತನಾಡುವೆ ಹೋದ ಕೈ ಪರಿಮಗಳು ತಲಿರುವೆ ಪ್ರೀತಿ ತಿಳಿಯದೆ ಮಾತನಾಡುವೆ ಹೋದ ಕೈ ಪರಿಮಗಳು ತಲಿರು ಪರಿಮಳೆಯಿಂದಲೇ ಭ್ರಷ್ಟನಿಲ್ಲ ಪರಿಮಳೆಯಿಂದಲೇ ಭ್ರಷ್ಟನಿಲ್ಲ ಅಲ್ಲರ ಮುರಿವೆನು ಈ ಕ್ಷಣವೇ ಅಲ್ಲರ ಮುರಿವೆನು ಈ ಕ್ಷಣವೇ ಅಲ್ಲರ ಮುರಿವೆನು ಈ ಕ್ಷಣವೇ ಪಡ ತೊಲಗಲು ವಿದುರ ಸೇರಿದ ಸಭೆಯೋ ಬಿರುನುಡಿಗಳನ್ನು ಸೇರಿದ ಪಡ ತೊಲಗಲು ವಿದುರ ಪಡ ತೊಲಗಲು ವಿದುರ ಎಲ್ಲವೋ ವಿದುರ ನಮ್ಮ ಅಣ್ಣನನ್ನು ಬಾಯಿಗೆ ಬಂದಂತೆ ಮಾತಾಡಿದ ಇದೋ ಇದೋ ಈ ಗದಾದಳದಿಂದ ಎಲ್ಲದೂ ಬರೆದು ಬಿಸಾಡುವೆನು ಮೊದಲು ಈ ಸಭೆಯನ್ನು ಮೇಲೆ ತೊಲಗ ಪಾಪಿ
ಛೇ ವಿವೇಕಿ, ನನ್ನನ್ನು ಸಭೆಯಿಂದ ಹೊರದೂಡುವಷ್ಟು ಸಾಮರ್ಥ್ಯ ಉಂಟಾಯಿತೆ. ಕೇಳು, ಹಿಂದೆ ದ್ರೌಪದಿಯ ವಸ್ತಾವನ ಕಾರಣದಲ್ಲಿ ಭೀಮನು ಮಾಡಿದ ಪ್ರತಿಜ್ಞೆಯಂತೆ ಆತನ ಗದೆಯಿಂದ ನಿನ್ನ ತೊಡೆಯನ್ನು ಪ್ರದರ್ಶಿಸಿಕೊಳ್ಳುವಾಗ ತಡೆಯಬೇಕೆಂದು ಇಟ್ಟಿದ್ದ ಈ ಧನುಸ್ಸನ್ನು ನಾನು ಈಗಲೇ ವಿಷಾದಿಸಿದನು. ಪ್ರಮಾದವಾಯಿತು. ಸುಯೋಧನ, ಪೂಜ್ಯರಾದ ವಿದುರನ್ನು ಅಪಾಸ್ಯಕ್ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನು ಕಳೆದುಕೊಂಡೆಯಲ್ಲ. ಆತನು ಧನುರ್ಧಾರಿಯಾಗಿ ನಿನ್ನ ಬೆಂಗಾಲವಾಗಿ ನಿಂತಿದ್ದರೆ ನಿನ್ನನ್ನು ಜಯಿಸದವರು ಈ ಮೂರು ಲೋಕದಲ್ಲಿ ಯಾರಿರುತ್ತಿದ್ದರು? ಕರ್ಣ, ಈ ವಿದುರನ ಗೊಡ್ಡಿ ಬೆದರಿಕೆಗೆ ನೀನು ಸಹ ಹಂಜುವುದೇ? ಉಮಾಶಂಕರನ ಕುಮಾರನಂ ಪುಳಕಗೊಳಿಸಿ ಕರ್ಣ. ಸುಯೋಧನ, ಉಮಾಶಂಕರನ ಕುಮಾರನಂ ಪುಳಕಗೊಳಿಸಿ ಕಾಳಧನಸಿನ ವರಗಳಿಸಿ ಯುದ್ಧದೋಳ್ ಆ ಮಧ್ಯಮ ಪಾಂಡವನಂ ಯುದ್ಧದೋಳ್ ಆ ಮಧ್ಯಮ ಪಾಂಡವನನ್ನು ಮಣಿಸುವುದೋಗಿ ಪಣ ತೊಟ್ಟ ನಿನಗೆ ಆ ಮಧ್ಯಮ ಪಾಂಡವ ಪಾರ್ಥನನ್ನು ಮಣಿಸುವುದೋಗಿ ಪಣ ತೊಟ್ಟ ನಿನಗೆ ಈ ಸಾಧು ಹೃದಯ ವಿದುರ ಮಹಾಶಯನ ಬಿಲ್ಲಿನ ಮೇಲೆ ಈ ಥರದ ಭರವಸೆಯೋ ಕರ್ಣ. ಕರ್ಣ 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 ಕರ್ಣ. ಈ ವಿದುರನು ಬಿಲ್ಲನ್ನು ಹಿಡಿದು ಎಂದು ತೋರು ಯುದ್ಧ ಮಾಡಿರುವನು, ಅಥವಾ ಈತನ ಬಿಲ್ಲಿನಿಂದ ನಮಗಾಗಬೇಕಾದ ಪ್ರಯೋಜನವಾದರೂ ಏನು? ಆ ವಿಚಾರವನ್ನು ಬಿಡಿ, ಈಗೆಲ್ಲರೂ ಕೇಳಿರಿ. ದೂತನಾಗಿ ಬರುತ್ತಿರುವ ಕೃಷ್ಣನಿಗೆ ಯಾರಾದರೂ ಎದ್ದು ನಿಂತು ನಮಸ್ಕರಿಸಿದೆಯಾದರೆ ಅಂಥವರನ್ನು ಕೂಡಲೇ ನಮ್ಮ ರಾಸವಿನ ಆಚೆಗೆ ದೂಡಬೇಕಾದ ಎಚ್ಚರ. ಸೋದರ ಅಗ್ರಜ, ನಮ್ಮ ಸೈನ್ಯಾಧಿಕಾರಿ ಪಟ್ಟಿಯನ್ನು ಸಿದ್ಧಪಡಿಸಿ ಹೇಳಿದಿಲ್ಲ, ಸಿದ್ಧಪಡಿಸಿರವೆಯಾ? ಸಿದ್ಧಪಡಿಸಿರುವ ಅಗ್ರಜ. ಎಲ್ಲಿ? ಅದನ್ನು ಇಲ್ಲಿ ಕೊಡು. ಆ ಕೃಷ್ಣನ ಬಂದಾಗ ನಾನು ಅದನ್ನೇ ನೋಡುತ್ತಾ ಕುಳಿತುಕೊಳ್ಳುವೆನು. ತೆಗೆದುಕೊಳ್ಳಿ ಅಗ್ರಜ. ಧರಿಸಿ ಹೇ ಧರ್ಮದೀಕ್ಷೆಯ ಅಳಿಸುವೆ ಕರ್ಮ ಸಾಕ್ಷಿಯ. ಧರಿಸಿ ಹೇ ಧರ್ಮದೀಕ್ಷೆಯ ಯಾಗಕ್ಕೆ ಸಿಲುಕಿದ ಲೋಕ ದುರಂಗಳ ಯಾಗಕ್ಕೆ ಸಿಲುಕಿದ ಲೋಕ ದುರಂಗಳ ಲೋಕದ ಹಿತವನ್ನು ಸದ ಬಯಸುವೆನ. ಲೋಕದ ಹಿತವನ್ನು ಸದ ಬಯಸುವೆನ. ಧರಿಸಿ ಹೇ ಧರ್ಮ ದೀಕ್ಷೆಯ ಅಳಿಸುವೆ ಕರ್ಮ ಸಾಕ್ಷಿಯ. ಧರಿಸಿ ಹೇ ಧರ್ಮ ದೀಕ್ಷೆಯ ಈ ಕುರುಕ್ಷೇತ್ರದ ಸೂತ್ರಧರನು ಕ್ಷೇತ್ರದ ಸೂತ್ರದ ತರುಣ. ಈ ಕುರುಕ್ಷೇತ್ರದ ಸೂತ್ರಧರನು ಅಗಣಿತ ಮಹಿಮನು ನಾನೇ ಮಹಾತ್ಮನು. ಅಗಣಿತ ಮಹಿಮನು ನಾನೇ ಮಹಾತ್ಮನು. ಧರಿಸಿ ಹೇ ಧರ್ಮ ದೀಕ್ಷೆಯ ಅಳಿಸುವೆ ಕರ್ಮ ಸಾಕ್ಷಿಯ. ಧರಿಸಿ ಹೇ ಧರ್ಮ ದೀಕ್ಷೆಯ. ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸಿದರು.
ಈ ಮಧೋನ್ಮತನಾದ ದುರ್ಯೋಧನು ನನ್ನ ಕಡೆ ಕಣ್ಣೆತ್ತಿಯೂ ಸಹ ನೋಡದೇ ಕುಳಿತಿರುವನಲ್ಲ. ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗೇ ಬಂದು ನನ್ನ ಪಾದ ಮೇಲೆ ಬೀಳುವಂತೆ ಮಾಡುವೆನು. ಜಾಗೃತಳಾಗುವು ನನ್ನ ಯೋಗ ಮಾಯಿ. ಹೇಳಿ ಹೇಳಿ ಚಕ್ರವರ್ತಿ, ರಾಜಾದಿರಾಜನಾದ ನೀನು ಕೇವಲ ಗೋಪಾಲಕನಿಗೆ ನಮಸ್ಕರಿಸುವುದಿ, ನಾನೇ ನಿನ್ನ ಬಳಿಗೆ ಬರುತ್ತಿದ್ದೇನಲ್ಲ. ನೀನು ಬಂದಿರುವುದು ದೂತನಾಗಿ. ನಿನ್ನ ಪಾದದಲ್ಲಿ ದೂತ ಲಕ್ಷಣ ಇದವೋ ಇಲ್ಲವೋ ಎಂದು ಪರೀಕ್ಷಿಸಿದನಷ್ಟೇ. ಸರಿ ಸರಿ, ಬಂದಿದ್ದಾಯ್ತಲ್ಲ, ಬಾ ಈ ಪೀಠದಲ್ಲಿ ಕುಳಿತುಕೋ. ಕೃಷ್ಣ, ನಿನಗೆ ಸ್ತ್ರೀಯರ ನರ್ತನವೆಂದರೆ ಬಹಳವಿಷ್ಟವಲ್ಲವೇ? ಇದ್ದರೂ ಇರಬಹುದು. ಇದ್ದರೂ ಏನು, ಇದ್ದೇ ಇದೆ. ಸಹೋದರ, ಪ್ರಾರಂಭವಾಗಲಿ ನರ್ತನ. ಯಾರಲ್ಲಿ ರಾಜನರ್ತಕ್ಕೆ ನಮರು ಮಾಡಿ. ಹಲೋ, ಕರುಣಾಳು ಕುರುಭೂಪ ರಾಜೇಶ್ವರ, ಕರುಣಾಳು ಕುರುಭೂಪ ರಾಜೇಶ್ವರ, ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀರ, ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧಿ, ಕರುಣಾಳು ಕುರುಭೂಪ ರಾಜೇಶ್ವರ. ರೇಪು ಭಯಂಕರ ರೂಪ ಮನೋಹರ, ರೇಪು ಭಯಂಕರ ರೂಪ ಮನೋಹರ, ಚಾಪ ವಿದ್ಯೆಯ ಶೂರ ಕರ್ಣನ ಪರಮಾದ, ರಿಪು ಭಯಂಕರ ರೂಪ ಮನೋಹರ, ಚಾಪ ವಿದ್ಯೆಯ ಶೂರ ಕರ್ಣನ ಪರಮಾದ, ಸೋದರ ಮಾವನ ಹಿತದಿ ಚತುರ, ಸೋದರ ಮಾವನ ಹಿತದಿ ಚತುರ, ಗಾಂಧಾರಿ ದೇವಿಯ ಪ್ರೀತಿಯ ಕುವರ, ಗಾಂಧಾರಿ ದೇವಿಯ ಪ್ರೀತಿಯ ಕುವರ, ಎಲ್ಲವ ಬಲ್ಲವ ಈ ಜಗಮಲ್ಲ, ಈ ಜಗಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲ, ಎಲ್ಲವ ಎಲ್ಲವ ಬಲ್ಲವ ಬಲ್ಲವ ಈ ಜಗಮಲ್ಲರ ಮಲ್ಲ, ಎಲ್ಲವ ಎಲ್ಲವ ಬಲ್ಲವ ಬಲ್ಲವ ಈ ಜಗಮಲ್ಲರ ಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್, ಕರುಣಾಳು ಕುರುಭೂಪ ರಾಜೇಶ್ವರ, ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧಿ, ಕರುಣಾಳು ಕುರುಭೂಪ ರಾಜೇಶ್ವರ.
ವರ್ಣಧಾರಿ ಚೆಲುವ ಕೊಳಲನಾದಕ್ಕೆ ನೀಲ ವರ್ಣಧಾರಿ ಚೆಲುವ ಕೊಳಲನಾದಕ್ಕೆ ಗವನೆಲ್ಲ ಮರುಳುಗೊಳಿಪ ಹರಿ ಸಾಕು ಸಾಕು ನಿಲ್ಲಿಸಿ ಕೃಷ್ಣ ನರ್ತಗೆರೆ ಎಲ್ಲಿ ಮತ್ತೊಮ್ಮೆ ಹೋಳಿ ತಕದಿಮ್ಮಿ ತಕ ಜನು ತಕದಿಮ್ಮಿ ತಕ ಜನು ತಕದಿಮ್ಮಿ ತಕ ಜನು ತತ್ತ ತಕದಿಮ್ಮಿ ತಕ ಜನು ದಿಮ್ಮಿ ತಕ ಜನು ತಕದಿಮ್ಮಿ ತಕ ಜನು ತತ್ತಾಂ ತಕದಿಮ್ಮಿ ತಕ ಜನು ದಿಮ್ಮಿ ತಕ ಜನು ತಕದಿಮ್ಮಿ ತಕ ಜನು ತಾಂ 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 ತಕದಿಮ್ಮಿ ತಕ ಜನು ದಿಮ್ಮಿ ತಕ ಜನು ತಕದಿಮ್ಮಿ ತಕ ಜನು ತಾಂ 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 ತಕದಿಮ್ಮಿ ತಕ ಜನು ದಿಮ್ಮಿ ತಕ ಜನು ದಿಗ ದಿಮ್ಮಿ ತಕ ಜನು ತಾಂ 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 ತಕದಿಮ್ಮಿ ತಕ ಜನು ದಿಮ್ಮಿ ತಕ ಜನು ದಿಮ್ಮಿ ತಕ ಜನು ತದ್ದಿಮ್ಮಿ ತಕ ಜನು ದಿಮ್ಮಿ ತಕ ಜನು ದಿಮ್ಮಿ ತಕ ಜನು ದಿಮ್ಮಿ ತಕ ಜನು ತದ್ದಿಮ್ಮಿ ತಕ ಜನು ದಿಮ್ಮಿ ತಕ ಜನು ದಿಮ್ಮಿ ತಕ ಜನು ದಿಮ್ಮಿ ತಕ ಜನು ತದ್ದಿಮ್ಮಿ ತಕ ಜನು ದಿಮ್ಮಿ ತಕ ಜನು ತಾಂ ತಕದಿಮ್ಮಿ ಕಜನು ತಕದಿಮ್ಮಿ ಕಜನು ತಕದಿಮ್ಮಿ ಕಜನು ತಾಂ ತಕದಿಮ್ಮಿ ತಕ ಜನು ದಿಮ್ಮಿ ತಕ ಜನು ತಕದಿಮ್ಮಿ ತಕ ಜನು ದಿಮ್ಮಿ ತಕ ಜನು ತಾಂ ತಜ್ಜಂ ತಕಜಂ ತಕಿಟಜಂ ತದಿಗಿಣಕು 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 ತಜ್ಜಂ ತಕಜಂ ತಕಿಟಜಂ ತದಿಗಿಣಕು ತದಿಗಿಣಕು ತದಿಗಿಣ ತಜ್ಜಂ ತಕಜಂ ತಕಿಟಜಂ ತದಿಗಿಣಕು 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 ತಾಂ ತದಿಗಿಣಕು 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 ತಾಂ ತದಿಗಿಣಕು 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 ತಾಂ ತದಕ ಜಣು ಮಿದಕ ಜಣು ದಕದಿ ಮಿದಕ ಜಣು ಮಿದಕ ಜಣು ತಾಂ दादर करते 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 धा दादर करते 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 धा तकदी मिदक जनु मिदक जनु तकदी मिदक जनु मिदक जनु तकदी मिदक जनु ताम तक्किड तक जनु दिक्किड तक जनु दिक्किड तक जनु तक जनु ताम तक्किड तक जनु दिक्किड तक जनु दिक्किड तक जनु तक जनु ताम तक्किड तक जनु दिक्किड तक जनु दिक्किड तक जनु तक जनु ताम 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 तक दी मिदक जनु दी मिदक जनु तक दी मिदक जनु ताम तद्दित्तग नकजम तजम तरी तग दित्तग नकजम तजम तरी तकिट तजनु तकिट तदि मितक तकिट तजनु तकिट तदि मितक जनु तद्दित्तग नकजम तजम तरी तग दित्तग नकजम तजम तरी तांगिडदग तरिगिडदग तद्दिंगिन तांगिडदग तरिगिडदग तद्दिंगिनको ताकु तदिंगिनकु ताकु तदिंगिनकु तकिट तजनु तजनु तकिट तजनु ताम तकिट तजनु तजनु तकिट तजनु तजनु तकिट तजनु तजनु ताम तक तकिट तक तकिट तक तकिट ताम ताम तक तकिट तक तकिट तक तकिट ताम ताम तक तकिट ताम ताम तक तकिट ताम ताम तक धिमिदक जनु धिमिदक जनु तक धिमिदक जनु धिमिदक जनु तक धिमिदक जनु धिमिदक जनु तद्दित्तक जनु ताम तद्दित्तक जनु ताम तद्दित्तक जनु तद्दित्तक जनु ताम तद्दित्तक जनु ताम तद्दित्तक जनु तद्दित्तक जनु ताम तद्दित्तक जनु ताम तद्दित्तक जनु ताम
ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಪುರದೊಡೆಯ ಗನಧಾರಿ. ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಪುರದೊಡೆಯ ಗನಧಾರಿ. ಇವನಿಗೆ ಸಾಟಿ ಯಾರಿಹರಿಲ್ಲ. ಇವನಿಗೆ ಸಾಟಿ ಯಾರಿಹರಿಲ್ಲ. ಇವನಿಗೆ ಸಾಟಿ ಯಾರಿಹರಿಲ್ಲ. ಕುರುವಂಶ ಕುಲತಿಲಕ ಕುರುವಂಶ ಕುಲತಿಲಕ ಕೌರವೇಶ್ವರ. ಕುರುವಂಶ ಕುಲತಿಲಕ ಕೌರವೇಶ್ವರ. ಕರುನಾಳು ಕುರುಭೂಪ ರಾಜೇಶ್ವರ. ಕುರುವಂಶ ಕುಲತಿಲಕ ಮಕುಟೇಶ್ವರಾಧೆ. ಕರುನಾಳು ಕುರುಭೂಪ ರಾಜೇಶ್ವರ. ರಾಜೇಶ್ವರ ರಾಜೇಶ್ವರ. ಭಲೆ ಭಲೆ ನರ್ತಕರೇ, ನರ್ತಕರಿಗೆ ತಕ್ಕ ಬಹುಮಾನ ಕೊಟ್ಟು ಕಳಿಸಿ. ಕೃಷ್ಣ, ಈಗ ನೀನು ಬಂದ ಸಮಾಚಾರವನ್ನು ತಿಳಿಸು. ದುರ್ಯೋಧನ, ಭೀಷ್ಮ ದ್ರೋಣಾದಿಗಳನ್ನು ನೋಡಿ ಬಹಳ ದಿನಗಳಾಗಿದ್ದವು. ಅವರನ್ನು ನೋಡಿಕೊಂಡು ಹಾಗೆಯೇ ನೀನು ಸಮ್ಮತಿಸುವುದಾದರೆ ನಿನಗೊಂದು ಹಿತೋಕ್ತಿಯನ್ನು ಹೇಳಲು ಬಂದಿರುವೆನು. ಹಿತೋಕ್ತಿ? ರಾಜ್ಯದ ವಿಚಾರವೊಂದನ್ನು ಬಿಟ್ಟು ಬೇರೆ ಏನಾದರೂ ಕೇಳಿಕೋ. ದುರ್ಯೋಧನ, ರಾಜ್ಯದ ವಿಚಾರವಿಲ್ಲದಿದ್ದರೆ ನಾನಿಲ್ಲಿಗೆ ಬರ್ತಿರಲಿರಲಿಲ್ಲ. ಪರಮ ಪೂಜ್ಯರಾದ ಆಚಾರ್ಯರಿ, ಕುರುವೃದ್ಧರಿ, ಕೌರವರ ಪಕ್ಷೀಯರಿ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಇಲ್ಲಿಗೆ ಬಂದಿರುವೆನು. ಅವರು ಹೇಳಿ ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಈಗ ನಮ್ಮ ಮುಂದಿರುವ ಪ್ರಶ್ನೆಯು, ಪರಮ ಪವಿತ್ರವಾದ ಈ ಭರತ ಭೂಮಿಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡುವರು, ಅಥವಾ ಭಯಂಕರವಾದ ರಕ್ತಧಾರೆಯಿಂದ ಈ ಮಾತೃಮೂರ್ತಿಯನ್ನು ತೋರಿಸುವರು? ಇವೆರಡರಲ್ಲಿ ಒಂದು ಪ್ರಶ್ನೆಯು ನಿರ್ಣಯಿಸಲ್ಪಡಬೇಕಾಗಿದೆ. ಕಪಟ ದೂತ್ಯದಿಂದ ಪರಾಜಿತರಾದ ಮೇಲೆ ಸತ್ಯವಂತರಾದ ಪಾಂಡವರು ಪ್ರತಿಜ್ಞೆಯಂತೆ ವನವಾಸ ಅಜ್ಞಾತವಾಸವನ್ನು ಮುಗಿಸಿದ್ದರಿದ್ದರಲ್ಲವೇ? ಬಾಲ್ಯದಿಂದಲೂ ನೀವು ಅವರ ಮೇಲೆ ತೋರಿಸಿದ ವೈರವನ್ನು ಮರೆಯಲು ಸಿದ್ಧರಾಗಿದ್ದಾರೆ. ವಿಷಭೋಜನ, ಲಾಕ್ಷಾಗೃಹದಾನ, ಕಪಟದೂತ್ಯ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಭರಣ, ಇಂತಹ ಮಹಾ ಪಾಪಗಳನ್ನು ಮನ್ನಿಸಿ ತಮಗೆ ಬರಬೇಕಾದ ಭಾಗಕ್ಕಾಗಿ ನಿಮ್ಮಲ್ಲಿ ಯಾಚಿಸುತ್ತಿರುವಾಗ ಇಂತಹ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಮಾಧಾನಕ್ಕೆ ಪ್ರಯತ್ನಿಸಿರಿ. ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದ್ದೇನೆ. ಮುಂದೆ ವಿಚಾರ, ಅವಿಚಾರ, ಕರ್ತವ್ಯ ಅಕರ್ತವ್ಯಗಳನ್ನು ನಿರ್ಣಯಿಸಲ್ಪಡಬೇಕಾದದ್ದು ನಿಮ್ಮೆಲ್ಲರ ಕರ್ತವ್ಯ. ದುಡುಕುವುದನು ಚಿತ್ತ ದುರ್ಯೋಧನ. ದುಡುಕುವುದನು ಚಿತ್ತ ದುರ್ಯೋಧನ. ಕೆಡು ನುಡಿ ನುಡಿವರ ಬಿಡು ಬಿಡು ಮನದೊಳು. ದುರ್ಯೋಧನ, ಕೆಡು ನುಡಿ ನುಡಿವರ ಬಿಡು ಬಿಡು ಮನದೊಳು. ದುಡುಕುವುದನು ಚಿತ್ತ ದುರ್ಯೋಧನ. ಮಾಧವರವರ ಸೋದರ ಭಾವನೆ, ಮಾಧವರವರ ಸೋದರ ಭಾವನೆ. ತಲವುತ್ತಲಿರಲು ಭಯ ಪಡುವರೆ ಕೇಳೋ. ತಲವುತ್ತಲಿರಲು ಭಯ ಪಡುವರೆ ಕೇಳೋ. ದುಡುಕುವುದನು ಚಿತ್ತ ದುರ್ಯೋಧನ. ದುರ್ಯೋಧನ ದುರ್ಯೋಧನ ದುರ್ಯೋಧನ. ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮನು ನಿಮ್ಮ ಮುಂದೆ ನಿರೂಪಿಸಿದ ರಾಜ್ಯ ಕಾರ್ಯವನ್ನು
ಎಲ್ಲರೂ ಕೇಳಿರಲ್ಲವೇ? ಅದರಂತೆ ನಾನು ನಂಬಿದ್ದೇನೆ. ನೀವು ಪಾಂಡವರು ಸಹೋದರಲ್ಲವೇ? ಅವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಆದರಿಸು. ಇದೇ ನನ್ನ ಅಭಿಮತ. ತಾತ, ನೀವು ಸುಮ್ಮನಿರಿ. ದುರ್ಯೋಧನ, ಗುರುದೇವ, ಕೇಡನು ಬಯಸುವೆಯ ಕೇಳನ ನುಡಿಯ, ಕೇಡನು ಬಯಸುವೆಯ ಕೇಳನ ನುಡಿಯ, ಬೇಡವೋ ನಿನಗೆ ಈ ಪರಿಭ್ರಾಂತಿಯೋ, ಮೂಢಮತಿಗಳ ಮಾತನು ಆಲಿಸಿ, ಮೂಢಮತಿಗಳ ಮಾತನು ಆಲಿಸಿ, ವಿವೇಕವಿಲ್ಲದ ಮಾತುಗಳಾಲಿಸಿ, ವಿವೇಕವಿಲ್ಲದ ಮಾತುಗಳಾಲಿಸಿ, ಬಂಧು ವರ್ಗದಿನಿ ದ್ವೇಷವ ಬೆಳೆಸಿ, ಬಂಧು ವರ್ಗದಿನಿ ದ್ವೇಷವ ಬೆಳೆಸಿ, ಸಾಧಿಸಲಾರೆ ಕೀರ್ತಿಯ ನೀನು. ದುರ್ಯೋಧನ, ಗುರುದೇವ, ಸಾಧಿಸಲಾರೆ ಕೀರ್ತಿಯ ನೀನು. ಕೇಡನು ಬಯಸುವೆಯ ಕೇಳನ ನುಡಿಯ, ಬೇಡವೋ ನಿನಗೆ ಈ ಪರಿಭ್ರಾಂತಿಯೋ. ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮನ ಆದೇಶವು ನನ್ನ ಸಂದೇಶವು ಭೀಷ್ಮನ ಉದ್ದೇಶವು ಒಂದೇ ಆಗಿದೆ. ಇನ್ನಾದರೂ ಯುದ್ಧದ ಚಿಂತೆಯನ್ನು ಬಿಟ್ಟು ನಿನ್ನ ವೃದ್ಧ ಜನನಿ ಜನಕರಿಗೆ ಸಂತೋಷವನ್ನುಂಟು ಮಾಡು. ದುರ್ಬೋಧೆಗೆ ಕಿವಿ ಕೊಡಬೇಡ. ನೀವು ಪಾಂಡವರು ಸಹೋದರರಲ್ಲವೇ? ದುರಭಿಮಾನವನ್ನು ಬಿಟ್ಟು ಅನನ್ಯ ಮೈತ್ರಿಯ ಭಾವದಿಂದ ಬಾಳುವುದೇ ಮೇಲು. ಇದೇ ನನ್ನ ಅಭಿಮತ. ಗುರುದೇವ, ನೀವು ಸುಮ್ಮನಿರಿ. ಆ? ಯಾರು? ದುರ್ಯೋಧನ. ಓ, ಚಿಕ್ಕಪ್ಪ ವಿದುರ ಮಹಾಶಯ. ಉಪದೇಶ ಮಾಡುವವರಲ್ಲಿ ನೀವು ಒಬ್ಬರು. ನಡೆಯಲಿ ನಿಮ್ಮ ಅರಣ್ಯ ರೋದನ. ನನ್ನ ರೋದನವು ಅರಣ್ಯ ರೋದನವೇ. ನಿನ್ನಂಥವರಿಗೆ ಉಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದರೆ, ಕೆಡುರನ್ನು ನೋಡಿದಾಗ ಹಿರಿಕರಾದ ನಾವು ಸ್ವಾಮಿಕರಲ್ಲ. ಸುಖ ಸಂಪತ್ತು ಯಾರಿಗೂ ಶಾಶ್ವತವಲ್ಲ. ಎಲ್ಲ ರಾಜ್ಯವನ್ನು ನೀನೇ ಅನುಭವಿಸು. ನಿನ್ನ ಇಚ್ಛೆ ಇದ್ದಷ್ಟರ ಗ್ರಾಮವನ್ನು ಆ ಪಾಂಡವರಿಗೆ ಕೊಡು. ಅದರಲ್ಲಿ ಅವರು ತೃಪ್ತಿ ಪಡುವರು. ಇದೇ ನನ್ನ ಅಭಿಮತ. ಚಿಕ್ಕಪ್ಪ, ಈ ನೀತಿಯನ್ನು ಆ ಪಾಂಡವರಿಗೆ ಹೇಳಲು ಏಕೆ? ನಿಮಗಾಗಲಿ ಈ ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲಿ ದೋಷಗಳು ಕಂಡು ಬರುವುದಲ್ಲವೇ? ಪಾಂಡವರ ಪಕ್ಷಪಾತಿಗಳಾದ ನೀವುಗಳು ನಿಮ್ಮ ಸ್ವಭಾವಕ್ಕೆ ಸರಿಯಾಗ್ತಾನೆ ಹೇಳಿದಿರಿ. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಹುಶ್ಲಾಘನವಾಗಿಯೇ ಮುಗಿಸಿದೆ. ಆದರೆ ಈ ನಿನ್ನ ಮರಣ ಮಾತಿಗೆ ಒಳಂಬಳುವ ಬುದ್ಧಿಹೀನನು ಮಾತ್ರ ಈ ದುರ್ಯೋಧನಲ್ಲ. ಇದು ಶುದ್ಧ ಕ್ಷತ್ರಿಯ ರಕ್ತವೇ ವಿರಹ ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಗ್ರಹದ, ದುರಾಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನವೇ ಸರಿ. ವಿಚಾರ ಮಾಡು ಕೌರವೇಶ್ವರ. ಏನೆಂದೇ? ನಮ್ಮದು ದುರಗ್ರಹದ, ದುರಂಕಾರದ, ದುಸ್ಸಹವಾಸದ, ದುರಾಶಯದ ಅಭಿಮಾನವೇ. ಹೋಗಲ್ಲ ಕೇಳು ಕೃಷ್ಣ, ಈ ಕೆಚ್ಚೆಯ ಕಟ್ಟೋಳು ಕೌರವೇಶ್ವರನನ್ನು ಕೊಚ್ಚಬೇಕೆಂದಲ್ಲವೇ ಆ ನಿನ್ನ ತುಚ್ಛ ಭೀಮ. ಅದು ದುರಾಗ್ರಹ. ಲೋಕೈಕ ವೀರರಾದ
ಈ ನನ್ನ ಮಿತ್ರ ಕರ್ಣನನ್ನು ವಧಿಸಬೇಕೆಂದಲ್ಲವೇ ಆ ನಿನ್ನ ಪಾರ್ಥ ಅದು ದುರಂಕಾರ ಅಭಿಮಾನ್ಯ ಶೂನ್ಯತೆಯಿಂದ ನಿನ್ನಂತಹ ಕಪಟಿ ಸ್ನೇಹವನ್ನು ಬೆಳೆಸಿದ್ರಲ್ಲವೇ ಆ ಪಾಂಡವರು ಅದು ದುಸ್ಸಹವಾಸ ದುರ್ಯೋಧನ ದುಶ್ಶೋಷರನ್ನು ಪಡೆಗೈದು ಭರತ ಖಂಡದಲ್ಲಿ ಧ್ವಜಪತಾಕೆಯನ್ನು ಆರಿಸಬೇಕೆಂಬ ಯೋಜನೆಯನ್ನು ಮಾಡಿರಲ್ಲವೇ ಆ ನಿನ್ನ ಏಡಿ ಪಾಂಡವರು ಅದು ದುರಾಶಯ ನಾವೇ ಸಮರ್ಥರು ಜಯಶೀಲರು ಎಂದು ಹೆಮ್ಮೆ ಪಡುತ್ತಿರುವರಲ್ಲವೇ ಆ ನಿನ್ನ ಗದಿಗೆಟ್ಟ ಪಾಂಡವರು ಅದು ದುರಾಭಿಮಾನ ಹೆಚ್ಚೇನು ಕೃಷ್ಣ ನೀವು ಯಾರೇ ಏನೇ ಹೇಳಿದರು ಈ ದುರ್ಯೋಧನ ನಿರ್ಧಾರ ಚಲಿಸುವುದಿಲ್ಲ ಚಲಿಸಲಾರದು ಸುಮ್ಮನೆ ಕಂಠ ಶೋಷಣೆಯಿಂದ ಯಾವ ಪ್ರಯೋಜನವಿಲ್ಲ ಸುಮ್ಮನೆ ಹೊರಟು ಹೋಗು ಕೃಷ್ಣ ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿದವು ಈ ಕುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಾಗ್ನ ಜ್ವಾಲೆಯಿಂದ ಇಂಥ ಬಿರುನುಡಿಗಳಿಂದ ಪ್ರಯೋಜನವಿಲ್ಲ ಕೃಷ್ಣ, ಪ್ರಯೋಜನವಿಲ್ಲ. ಏನಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬೇಸರವ. ಏನಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬೇಸರವ. ಬೇಡ ಬೇಡ ಬೇಸರವ, ಬೇಡ ಬೇಡ ಬೇಸರವ. ಕಾಡುದೊರೆಯದು ಕಾಡಿಗೋಗಲೇ, ಕಾಡುದೊರೆಯದು ಕಾಡಿಗೋಗಲೇ, ಕೇಳಲಾಗದೋರ ಜನರು. ಕಾಡುದೊರೆಯದು ಕಾಡಿಗೋಗಲೇ, ಕೇಳಲಾಗದೋರ ಜನರು. ಎಷ್ಟು ಪಾಂಡವರ ಮುಟ್ಟಿಗಿಂತಲೇ ನೆಟ್ಟಿ ಮೆಲವೆನ ದೊರೆಯೊಳಗೆ, ನೆಟ್ಟಿ ಮೆಲವೆನ ದೊರೆಯೊಳಗೆ. ಏನಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬೇಸರವ. ಬೇಡ ಬೇಡ ಬೇಸರವ, ಬೇಡ ಬೇಡ ಬೇಸರವ. ಕೃಷ್ಣ ಉಕ್ಕಿ ಬರುವ ಆಕ್ರೋಶವನ್ನು ಬಿಟ್ಟು ನಿಲ್ಲಬಲ್ಲೆ, ಎದುರು ಬಿದ್ದ ಎದುರಾಳುಗಳು ಸೊಕ್ಕ ನಡೆಸಬಲ್ಲೆ. ಆದರೆ ಇಂತಹ ವಿರಗಳನ್ನು ಮಾತ್ರ ಸಹಿಸಲಾರ ಕೃಷ್ಣ. ದಿಕ್ಕೆಟ್ಟು ದಿಕ್ಕಾಪಾಲಾಗಿರುವ ನಿಮ್ಮ ಆ ಪಾಂಡವರ ದೇಹ ಸಮುದ್ರವನ್ನು ಕಾಲಕ್ಕೆ ಬಿಡುವ ಗಂಡುಗಳನ್ನು ನಾವೆಲ್ಲ ತಿಳಿ ಅಮರವೇ ಸಿದ್ಧ. ಹೋಗು ಕೃಷ್ಣ ಪಾದ ಕಡಿಗಟ್ಟುವೆ, ಪಾದ ಕಡಿಗಟ್ಟುವೆ, ಪಡ ಪಡ ಕೆಡುಕರ ಪಿಡಿಯುತ್ತ ಕೊಲ್ವೆ, ಪಡ ಪಡ ಕೆಡುಕರ ಪಿಡಿಯುತ್ತ ಕೊಲ್ವೆ, ಪಾದ ಕಡಿಗಟ್ಟುವೆ. ಔಷಧಿ ಮೆಟ್ಟದ ಭೀಮನ ಔಷಧಿ, ಔಷಧಿ ಮೆಟ್ಟುತ್ತ ಭೀಮನ ಔಷಧಿ, ಕುಟ್ಟುತ್ತ ಮೆಟ್ಟುತ್ತ ಪುಡಿ ಪುಡಿ ಕುಟ್ಟುತ್ತ, ಕುಟ್ಟುತ್ತ ಮೆಟ್ಟುತ್ತ ಪುಡಿ ಪುಡಿ ಪಾದ ಕಡಿ ಕಟ್ಟುವೆ, ಪಡ ಪಡ ಕೆಡುಕರ ಪಿಡಿಯುತ್ತ ಕೊಲ್ವೆ, ಪಡ ಪಡ ಕೆಡುಕರ ಪಿಡಿಯುತ್ತ ಕೊಲ್ವೆ, ಪಾದ ಕಡಿ ಕಟ್ಟುವೆ. ಪಂಡ ಭೀಮನ ಹೇಳಿ ಕಂಡುಗಲಿ ಎಂದು ಬಾಳ್ವೆ, ಪಂಡ ಭೀಮನ ಹೇಳಿ ಕಂಡುಗಲಿ ಎಂದು ಬಾಳೆ, ಖಂಡಿಸಿ ಕಂಡಲದೊಳಗೆ, ಖಂಡಿಸಿ ಕಂಡಲದೊಳಗೆ ಪಾದ ಕಡಿ ಕಟ್ಟುವೆ, ಪಡ ಪಡ ಕೆಡುಕರ ಪಡಿಯುತ್ತ ಕೊಲ್ವೆ, ಪಡ ಪಡ ಕೆಡುಕರ ಪಡಿಯುತ್ತ ಕೊಲ್ವೆ, ಪಾದ ಕಡಿ ಕಟ್ಟುವೆ, ಪಾದ ಕಡಿ ಕಟ್ಟುವೆ, ಪಾದ ಕಡಿ ಕಟ್ಟುವೆ. ಕೃಷ್ಣ ಕುಲಚಲವೆಂಬ ಗದೆಯಿಂದ ಪಂತ ಪಂಡ ಭೀಮ ರಕ್ತ ಪಾನ ಮಾಡದೆ ಮನೆಗಳ್ಳದು, ಎದುರು ಬಿದ್ದ ಎದುರು ಹಾಡುಗಳ ಕೂತ್ತಿಗೆಗಳನ್ನು ಕಿತ್ತೊಗೆದು ಸಕ್ಕನ್ನು ಅಡಗಿಸಿದ್ದರೆ ನಾನು ಸಿಂಧುರಾಜನೇ ಅಲ್ಲ, ಅಭಿಮತವೇ ನನ್ನ ಅಭಿಮತ. ಆ ನನ್ನ ಪರಮ ವೈರಿ ಅರ್ಜುನ ಮೇಲಿನ ನನ್ನ ಹಗೆಯು ತೀರದ ಹೊರತು ಈ ರಾಧೆಯನಿಗೆ ಮೃಷ್ಟಾನ್ನವು ರುಚಿಸುವುದಿಲ್ಲ ರಾಜೇಂದ್ರ. ಸಂಧಿಯ ಅಂತ್ಯ ಕಾಲದಲ್ಲಿ ಶಾಂತಿಯನ್ನು ಬಯಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು.
ನಮ್ಮಂತಹ ವೀರರಿಗಲ್ಲ. ಕರ್ಣ, ನೀನು ಸಹ ಅವರಂತೆ ಮಾತನಾಡ್ತಿರ್ವ್ಯಾ. ಅರ್ಜುನ ಮೇಲಿನ ವೈಯಕ್ತಿಕ ವೈರಾಗ್ಯಕ್ಕೆ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿ ಕೊಡ್ವ್ಯಾ. ಇದು ನಿನ್ನ ಧರ್ಮವೇ? ಇದೆಂತಹ ಸ್ವಾರ್ಥ ಸಾಧನೆ ಕರ್ಣ. ಏನ್ ಹೇಳಿದೆ ಕೃಷ್ಣ? ನಮ್ಮದು ಅಧರ್ಮದ ಕಾರ್ಯವೇ? ಹಾಗಲ್ಲ, ಹೇಳ್ಬನಿ ಕೇಳು. ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ. ವಾಸುದೇವ, ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ. ದೂತನಾದರೂ ಏಕೋ ದಾತನಾದೋ, ಇತವ ಮರೆತೊಡೆ ಕೆಣಕಿ ಫಲಿಸುವುದೇ ಮುನ್ನ ಬರುವುದೋ ವೀರ ಸಮರ. ಕೃಷ್ಣ, ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ವಲ್ಲವನೇ. ಸಲ್ಲದು ನಿನಗೆ ವಲ್ಲಭನೇ ವಾಮ ವಲ್ಲಭನೇ. ವಾಸುದೇವ, ಪಾಂಡುತನಯರು ರಣದೊಳು ಸೆಣಸದೆ. ವಾಸುದೇವ, ಹರೇ ಹರೇ ಕರ್ಣ. ಪಾಂಡುತನಯರು ರಣದೊಳು ಸೆಣಸದೆ ಸಂಧಿಯ ನಾಟಕವ ಆಡಲೆಂದು ಕಳುಹಿದರೆ. ಸಂಧಿಯ ನಾಟಕ ಆಡಲು ಕಳುಹಿದರೆ ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ವಲ್ಲವನೇ. ಸಲ್ಲದು ನಿನಗೆ ವಲ್ಲಭನೇ ವಾಮ ವಲ್ಲಭನೇ. ಕೃಷ್ಣ, ಹಠವಂತರು ನಾವು ದಿಟವಿದು ತಿಳಿನಿ. ಹಠವಂತರು ನಾವು ದಿಟವಿದು ತಿಳಿನಿ. ಹಠವಂತರು ನಾವು ಕೃಷ್ಣ. ವಾಸುದೇವ, ಹಠವಂತರು ನಾವು ಹಿತವಿದು ತಿಳಿನಿ. ಹಠವಂತರು ನಾವು ಹಿತವಿದು ತಿಳಿನಿ. ದುರಗಳು ಪಾರ್ಥನ ಚಿರಕಡಿದಿಡುವೆ. ದುರಗಳು ಪಾರ್ಥನ ಚಿರಕಡಿದಿಡುವೆ. ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ವಲ್ಲವನೇ. ಸಲ್ಲದು ನಿನಗೆ ವಲ್ಲಭನೇ ವಾಮ ವಲ್ಲಭನೇ. ವಾಸುದೇವ, ಆ ಅರ್ಜುನನ ಮೇಲಿನ ಮಮಕಾರ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಿರುವೆಯಲ್ಲ. ಆ ನಿನ್ನ ಧರ್ಮಕ್ಕಿಂತ ಈ ನನ್ನ ಸ್ವಾಮಿ ಕೌರವೇಶನಿಗೋಸ್ಕರ
ನನ್ನ ತನುಗಳನ್ನು ಅರ್ಪಿಸುವ ನನ್ನ ಧರ್ಮವು ಎಷ್ಟೋ ಮೇಲು. ಯದುಪತಿ, ನಿನ್ನ ಈ ಕೃತ್ರಿಮ ಸಂಧಾನಕ್ಕೆ ನಾವು ಖಂಡಿತವಾಗಿಯೂ ಒಪ್ಪುವುದಿಲ್ಲ. ಭಲೆ ಭಲೆ ಅಂಗಾದೀಪ, ವ್ಯಾಘ್ರವಾಹಿನಿಯ ಗಂಟಲು ಬೀದಂತಾಯಿತು ನಿನ್ನ ದರ್ಪದ ವಾಕ್ಯಗಳಿಂದ. ಓಹೋ, ಮೇರಿ ಮೀರಿತು. ಮದೋನ್ಮತರಾದ ಇವರೊಡನೆ ಮಾತನಾಡುವುದು ಅನುಚಿತ. ಆದರೆ ಒಂದು ಮಾತನ್ನು ಹೇಳಿ ವಿಚಾರ ಮಾಡಿ. ಭಾರತ ಭೂಮಿ ಸಜೈಸಿ ಸುರಸ ಸಮಾನ ಶೌರ್ಯ ಸಾಹಸದಿ ನಿರಾಜಿಸುವ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ಸಜೈಸಿ ಸುರಸ ಜೈಸಿ ಸುರಸ ನನು ಜಾತರ ಹರೇ ಸಿಗನಿ ನನು ಜಾತರ ದೊರೆಯಳಿಂತು ಖ್ಯಾತಿ ಪಡೆ ಧರೆಯಳಿಂತು ಖ್ಯಾತಿ ಪಡೆ ಸುಖಿಯಾನು ವೀರ. ವೈರವನೆ ನೀಗೀದಿ ಕೈರನಯಂ ತಾಳೈ ವೈರವನೆ ನೀಗಿನಿ ಸೈರನಯಂ ತಾಳೈ ಬಾಳೈ ಬಲು ಧರ್ಮ ಮಿನುತ ಸುಗುಣ ಚರಿತ ಕರುಣ ಭರಿತ ವರವಿರಹಿತ ನೆನೆಸಿ. ಬಾಳೈ ಬಲು ಧರ್ಮ ಮಿನುತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ನೆನೆಸಿ. ಹೊರೆ ನೀದರೆಯ ಭಾರತ ಭೂಮಿ ಸಜೈಸಿ ಸುರಸ ಜೈಸಿ ಸುರಸ. ಈ ನಿನ್ನ ಗುರು ಹಿರಿಯರು ಬಂಧುಗಳು ಸಹೋದರನ್ನು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲವನ್ನೇಕೆ ದಂಶ ಮಾಡುವಿ. ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೆ ಹೋಗಲಿ, ಸಂಧಿಗೆ ಸಮ್ಮತಿಸಿ ಇಂದ್ರಪ್ರಸ್ಥಾದಿ 5 ಗ್ರಾಮಗಳನ್ನು ಆರಕೊಡು. ಆ ಪಾಂಡವರು ಅದರಲ್ಲೇ ತೃಪ್ತಿ ಹೊಂದುವರು. ಈ ದಾನವಿಜಿ ಈ ಯದುಪತಿ ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ತಾರುಗಳ ಸಲುವಾಗಿ ಮಗಳ ಸಲುವಾಗಿ ಮುಂಬರುವ ಭೀಕರ ಯುದ್ಧದಲ್ಲಿ ಈ ಮಾನವ ಕೋಟೆಯನ್ನು ಉದ್ಧರಿಸುವ ಸಲುವಾಗಿ ಇದು ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡುವುದು. ಭಿಕ್ಷೆ ಪ್ರದಾನ ಮಾಡು ಕೌರವೇಶ್ವರ. ಇದರಲ್ಲಿ ನನ್ನ ಅಪರಾಧವೇನಿದೆ ಹೆದುರಾಜ? ಪಾಂಡವರ ಜೂಜೋಡಿ ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ. ಸತ್ಯವಾಕ್ಯ ಪರಿಪಾಲನೆಗಾಗಿ ವನವಾಸ ಅಜ್ಞಾತವಾಸವನ್ನು ಮಾಡಿದ್ದು ಅಧರ್ಮದ ಕಾರ್ಯವೇ. ಆಗಲ್ಲ ಕೇಳು ಕೃಷ್ಣ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನರ ತಾಯಿ ಮತ್ತಾರಿಂದಲೂ ಸಾಧ್ಯವಿಲ್ಲ. ಪಾಂಡವರು ಪುರುಷ ಪ್ರಧಾನರಂಧರುಗುವೆಯ ಕೃಷ್ಣ, ಆ ರೋಷರಹಿತ ಪಾಂಡವರನ್ನು ನೀ ಕೃಷ್ಣ. ಪುರುಷ ಪ್ರಧಾನರಂಧರುಗುವೆಯ ಕೃಷ್ಣ, ಆ ರೋಷರಹಿತ ಪಾಂಡವರನ್ನು ನೀ ಭರತ ಕಂಡವನಾಳ್ವ ಗಂಡುಗಲಿಗಳು ಅವರಾಗಿರ್ದೊಡೆ, ಆ ಗಂಡದೆಯ ಗುಂಡಿಗೆಯೇ ಉಳ್ಳವವರೇ ಆಗಿರ್ದೊಡೆ ಇಷ್ಟ. ಭರತ ಕಂಡವನಾಳ್ವ ಗಂಡುಗಲಿಗಳು ಅವರಾಗಿರ್ದೊಡೆ, ಆ ಗಂಡದೆಯ ಗುಂಡಿಗೆಯೇ ಉಳ್ಳವವರೇ ಹೋಗಿರ್ದೊಡೆ. ಹೆಂಡತಿಯ ವಸ್ತ್ರಾಪರಣವ ಖಂಡಿಸಿ, ಹೆಂಡತಿಯ ವಸ್ತ್ರಾಪರಣವ ಖಂಡಿಸಿ ಕೆಂಡಮಂಡಲವ ಕೋರಿ ಪ್ರಚಂಡತ್ವ ಮೆರೆಯದೆ. ಕೆಂಡಮಂಡಲವ ಕೋರಿ ಪ್ರಚಂಡತ್ವ ಮೆರೆಯದೆ ಷಂಡರಲ್ಮಯ ಸಭೆಯೋಳ್ ತಲೆ ತಗ್ಗಿಸಿಕೊಳ್ಳಿತು ಆ ಲಜ್ಜೆಯೀನರು ದೋರ್ದಂಡನೆ ಪೇಳ್ ಮಾಧವ. ಕೃಷ್ಣ, ಧರ್ಮ ಬಿರುಗಳಾದ ಅವರ ಕೈಯಲ್ಲಿ
ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನವು ನನ್ನಿಂದ ಆಗದು. ಯುದ್ಧದ ಭಯವನ್ನು ತೋರಿಸುತ್ತಿರುವೆ ಜನಾರ್ದನ. ಯುದ್ಧವು ಕ್ಷತ್ರಿಯ ಧರ್ಮ, ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನ ಎಂದಿಗೂ ಭಯಪಡುವುದಿಲ್ಲ, ಭಯಪಡಲಾಗದು. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟವು ಯುದ್ಧವೇ ಆಗಿದ್ದರೆ ಅಗತ್ಯವಾಗಿ ನೀನು ಅದನ್ನೇ ಹೊಂದುವೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರವಾದ ಆತ್ಮಹತ್ಯೆ. ಪಾಪಾಶೇದ ಕುರುಕುಲದ ಕಳಂಕ ಸ್ವರೂಪನೇ. ನಿನ್ನ ಅಪರಾಧಗಳು ಏನೆಂದು ಕೇಳಿದ್ಯಾ? ನಿನ್ನ ಅಪರಾಧಗಳು ಅಗಣ್ಯ. ರಾಜಸುಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ಶಕುನಿಯ ಸಲಹೆಯಂತೆ ಧರ್ಮರಾಯನನ್ನು ಕಪಟದೂತಕ್ಕೆ ಎಳೆತಂದನ್ನು ಮರೆತೆಯ? ಸಹೋದರ ಪತ್ನಿಯನ್ನು ರಾಜ್ಯಸಭೆಗೆ ಎಳೆತಂದು ನೀನು ಮಾಡಿದ ಅವಚ್ಯ ಅಪರಾಧಗಳು ಅನಂತ ಕಾಲದ ಪ್ರಳಯದ ಧೂಮಕೇತುವಿನಂತೆ ನಿನ್ನ ನೀಚ ಸ್ತುತಿಯನ್ನು ಹಿಂಬಾಲಿಸುವುದನ್ನು ನೆನಪನಿಲ್ಲಿಡು. ವಾರಣಾವತಾರದ ಹರಿಗಿನ ಮನೆ, ಹೇಗೆ ಚಕ್ಕರನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಶನ, ಸರ್ಪಬಂಧ ಇವೆಲ್ಲವನ್ನೂ ಮರೆತೆಯ? ಈಗಲೂ ದುಡುಕಬೇಡ. ಆ ಭೀಮನ ಸೇನನಿಗೆ ಒಂದು ಗ್ರಾಮವನ್ನಾದರೂ ಕೊಡು. ಭೀಷ್ಮ ದ್ರೋಣಾದಿ ಗುರುಜನ ಮಾತನ್ನು ತಿರಸ್ಕರಿಸಿ ಅನ್ಯಾಯ ಆಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸುವುದಿಲ್ಲ. ಕೆಟ್ಟರೂ ಸರಿ, ಕಟ್ಟ ಕಳೆದೋ ಈ ಕಾಡಿಗಟ್ಟಲೇಬೇಕೆಂದು ಪಟ್ಟಣದ ಕೆಚ್ಚಲೇ ಕಟ್ಟೋಳು ಕೌರವೇಶ್ವರನನ್ನು ಕೆಣಕಿಗೆ ಹಾಕಿರಕ್ಕಳಲ್ಲ ಆ ನಿನ ಪಾಂಡವ ಪಾಂಚೋಲಿ. ಅಂದೇ ತೊಟ್ಟನು ಛಲ ಬೋಧ ವೇದ ಬಿಸೋದಿಗಳೇನಾದ ಬೋಧನಾಥೇಶ್ವರರೇ ಕಾಲ್ ತೆರೆದು ಕದರಕ್ಕೆ ನಿಂತರೂ ಸರಿಯೇ. ಕಲಿಹಂಸದಿಂದ ನಿರ್ಮಿತವಾದ ಏ ನನ್ನ ಕುರು ಸಾಮ್ರಾಜ್ಯವೇ ರಕ್ತದ ಮಡಿವಿನಲ್ಲಿ ಕಚ್ಚಿ ಹೋದರೂ ಸರಿಯೇ. ಅಷ್ಟೈಶ್ವರದೇನೆಂಬ ನಾನು ಸ್ಮಶಾನದ ಮಣ್ಣಲ್ಲಿ ಮಣ್ಣಿಡಿದ ಮಣ್ಣಾಗಿ ಹೋದರೂ ಸರಿಯೇ. ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಇದೇ ನನ್ನ ಕಟ್ಟಗಳ ನಿರ್ಧಾರ. ಕಟ್ಟರು ಸರಿಯ ಎದೆಗೆಡದ ಬೆಟ್ಟು ಕೊಡೆನು ಕೊರು ಭೂಮಿಯನೋ. ಕಟ್ಟರು ಸರಿಯ ಎದೆಗೆಡದ ಬೆಟ್ಟು ಕೊಡೆನು ಕೊರು ಭೂಮಿಯನೋ. ಹೊಟ್ಟ ಹೋದದಿಂದ ಭುಜವ ತಟ್ಟಿ ಮೆಟ್ಟಿ ಮೆರವಯನ್ ವೈರಿ ಕುಲವ. ಹೊಟ್ಟ ಹೋದದಿಂದ ಭುಜವ ತಟ್ಟಿ ಮೆಟ್ಟಿ ಮೆರವಯನ್ ವೈರಿ ಕುಲವ. ಕಡೆಯ ನಿರ್ದೋರಬೇಡ್ವೆ ದಡಮತಿ ಬೋಂಡವರೊಡೆಯನಿಗೆ. ಕಡೆಯ ನಿರ್ದೋರಬೇಡ್ವೆ ಇಷ್ಟ ಗುರುಬಲರೋ ಮರ ಬೆಂಬಲವಿರಲು ಛಲವನ್ನು ಬಿಡದೆ ನೆಲವನ್ನು ಕೊಡೆನು. ಹೌದು ಕೃಷ್ಣ. ಗುರುಬಲರೋ ಮರ ಬೆಂಬಲವಿರಲು ಛಲವನ್ನು ಬಿಡದೆ ನೆಲವನ್ನು ಕೊಡೆನು. ಆಕಾಶವು ಮಂಡಲವೇ ಕರೆದು ಬೋಯ್ ಬೆಳೆಯಲಿ. ಆಕಾಶವು ಮಂಡಲವೇ ಕರೆದು ಬೋಯ್ ಬೆಳೆಯಲಿ. ರಾಜ್ಯವನ್ನು ಬಯಸುವವರು ಎಲ್ಲ ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲಿ. ರಾಜ್ಯವನ್ನು ಬಯಸುವವರು ಎಲ್ಲ ಯುದ್ಧವನ್ನು ಮಾಡಿ ಗೆದ್ದು ಪಡೆ. ಕಡೆಯ ನಿರ್ಧಾರಬೇಡ್ವೆ ಗಣಮತಿ ಬೋಂಡವರೊಡೆಯಲಿಗೆ. ಕಡೆಯ ನಿರ್ಧಾರಬೇಡ್ವೆ. ಪಾಂಡವರಿಗೆ ಸಮಭೋಗವ ಕೊಡಿಸು ನೀ ಪಟ್ಟ ಸಮತೋಟಕವಾಗದೆ ಅಲ್ಲಿವೇ ಮಾಧವ. ಪಾಂಡವರಿಗೆ ಸಮಭೋಗವ ಕೊಡಿಸು ನೀ ಪಟ್ಟ ಸಮತೋಟಕವೋ. ಬಂದ ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಬಂದ ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಹೋದರೆ ಸಂಧಾನಕ್ಕಾಗಿ ಬಂದ ಹತ್ತಿದೆ ಸಭೆಯಳೆಂದು ತರಿಸಲಿರುವೆವು. ಸಂಧಾನಕ್ಕಾಗಿ ಬಂದ ಹತ್ತಿದೆ ಸಭೆಯಳೆಂದು ತರಿಸಲಿರುವ. ಕಡೆಯ ನಿರ್ಧಾರಬೇಡ್ವೆ ಜಡಮತಿ ಬೋಂಡವರೊಡೆಯನಿಗೆ. ಕಡೆಯ ನಿರ್ಧಾರಬೇಡ್ವೆ. ಕಡೆಯ ನಿರ್ಧಾರಬೇಡ್ವೆ. ಕಡೆಯ ನಿರ್ಧಾರಬೇಡ್ವೆ. ಕೃಷ್ಣ
ಯುದ್ಧಕ್ಕೆ ಬೇಕಾದ ಸಲಕರಣೆಗಳನ್ನು ಅಣಿ ಮಾಡಿಕೊಳ್ಳುವಂತೆ ಆಜ್ಞೆ ಹೇಳಿ ಪಾಂಡವರಿಗೆ ತಿಳಿಸಿಬಿಡು. ಕಡೆಗೂ ನನ್ನ ಮಾತನ್ನು ತಿರಸ್ಕರಿಸೇ ಬಿಟ್ಟಿಯ ಕುರುಕುಲ ಕಳಕ ಸ್ವರೂಪನೇ. ಪುರಸ್ಕರಿಸಲಾದ ಸಂದೇಶವನ್ನು ತಿರಸ್ಕರಿಸಿದು ಅನುಚಿತವೇ ಏದು ವಂಶಕಳಂಕ ಸ್ವರೂಪ. ದುರ್ಯೋಧನ, ನನ್ನ ಮಾತುಗಳು ನಿನಗೆ ರುಚಿಸುವುದಿಲ್ಲ. ಅರ್ಜುನ ಬಾಣ, ಭೀಮಸೇನನ ಗದೆಯನ್ನು ಎದುರು ನೋಡುತ್ತಿರು. ನಾನೀಗಲೇ ಪಲಾಯನ ಮಾಡಿ ಎನ್ನಲ್ಲಿಗೆ ಪಲಾಯನ ವಂಚಕ. ದರ್ಪದಿಂದ ಮೆರೆಯಬೇಡವೈ ಸಿಯೋಧನ, ದರ್ಪದಿಂದ ಮೆರೆಯಬೇಡವೈ. ದರ್ಪದಿಂದ ಮೆರೆಯಬೇಡವೈ ಸಿಯೋಧನ, ದರ್ಪದಿಂದ ಮೆರೆಯಬೇಡವೈ. ಅಂದನಾಗದೆ ಮುಂದಾಲೋಚಿಸುವುದುಚಿತ, ಅಂದನಾಗದೆ ಮುಂದಾಲೋಚಿಸುವುದುಚಿತ. ಸಂಧಿಗಾಗಿ ಬಂದವರನ್ನು ನಿಂದಿಸುವುದುಚಿತ, ಸಂಧಿಗಾಗಿ ಬಂದವರನ್ನು ನಿಂದಿಸುವುದುಚಿತ. ದರ್ಪದಿಂದ ಮೆರೆಯಬೇಡವೈ ಸಿಯೋಧನ, ದರ್ಪದಿಂದ ಮೆರೆಯಬೇಡವೈ. ಅದೇ ಸದೇ ಅದೇ ಮಾತು ಪೊದರದಿರಲ ಮಾಧವ. ಪದೇ ಪದೇ ಅದೇ ಮಾತ ಒದರದಿರಲ ಮಾಧವ. ಅಣಕು ನುಡಿಗಳೆಂ ರಕ್ತದ ಕಣ ಕಣವು ಕೊದೆದು, ಅಣಕು ನುಡಿಗಳೆಂ ರಕ್ತದ ಕಣ ಕಣವು ರಣದೊಳ್ಳವರನ್ನು ಮಣಿಸಲು ಪಣ ಕೊಟ್ಟಿರುವ, ರಣದೊಳ್ಳವರನ್ನು ಮಣಿಸಲು ಪಣ ತೊಟ್ಟಿರು ಕೆರಳಿದ ಕೇಸರಿಯ ಕೆಳಿ. ಪದೇ ಪದೇ ಅದೇ ಮಾತ ಒದರದಿರಲ ಮಾಧವ. ದರ್ಪದಿಂದ ಮೆರೆಯಬೇಡವೈ ಸಿಯೋಧನ, ದರ್ಪದಿಂದ ಮೆರೆಯಬೇಡವೈ. ರಣದೊಳು ನಿನ್ನಯ್ಯ ಕಡಗಿಸುವ ಮಹಾಬಲಾಢ್ಯರು ಗಳಿಸರೈ. ರಣದೊಳು ನಿನ್ನಯ್ಯ ಸೊಕ್ಕಡಗಿಸುವ ಮಹಾಬಲಾಢ್ಯರು ಗಳಿಸರೈ. ಅವರ ಕೋಶವ ಸಮನಗೊಳಿಸಲ್, ಅವರ ಕೋಶವ ಸಮನಗೊಳಿಸಲ್ ನಿನಗೆ ನೀಡಿಹೆನು ಸಂಧಿಸಿ ಯೋಗವ. ನಿನಗೆ ನೀಡಿಹೆನು ಸಂಧಿಸಿ ಯೋಗವ. ಉಲ್ಲಾಸ ಪಡು ನೀ ಎಲ್ಲಿ ಸೋಮುಕುಂದ ನಿನ್ನ ಅಣಕದ ನುಡಿಗಳೆಂ, ನಿಲ್ಲಿ ಸೋಮುಕುಂದ ನಿನ್ನ ಅಣಕದ ನುಡಿಗಳೆಂ. ಸಲ್ಲದ ಮಾತುಗಳೋಡಿ ಸೊಲ್ಲಡಗಿಸಿಕೊಳ್ಳಬೇಡ, ಸಲ್ಲದ ಮಾತುಗಳೋಡಿ ಸೊಲ್ಲಡಗಿಸಿಕೊಳ್ಳಬೇಡ. ಯಾರಿಯರು ಯಾರಿಯರು ಈ ಛಲದಂಕ ಮಲ್ಲನೊಡನೆ ಹೋರಾಡಿ ಗೆಲ್ಲುವವರು. ಪುರುಷೋತ್ತಮನು ದುರಹಂಕಾರವ ತೋರಿದ ಯಾರೊಡೆ ನೀ. ಪುರುಷೋತ್ತಮನು ದುರಹಂಕಾರವ ತೋರಿದ ಯಾರೊಡೆ ನೀ. ಹರುಷವಿಂದೊಳೆವ ಗುರು ಸಿಂಹಾಸನ, ಹರುಷವಿಂದೊಳೆವ ಗುರು ಸಿಂಹಾಸನ. ಕ್ಷಣದೋಡ್ ಅತಪತನ ಎಲ್ಲಿವರೆಗೂ ಈ ಸಭೆಯಳು ಮನ್ನಿಪುದನುಚಿತ, ಎಲ್ಲಿವರೆಗೂ ಈ ಸಭೆಯಳು ಮನ್ನಿಪುದನುಚಿತ. ಸಮಯ ವ್ಯರ್ಥಗೊಳಿಸದೆ ಆವರಿಸಿರಿ ದೂತನ, ಸಮಯ ವ್ಯರ್ಥಗೊಳಿಸದೆ ಆವರಿಸಿರಿ ದೂತನ. ದರ್ಪದಿಂದ ಮೆರೆಯಬೇಡವೈ ಸಿಯೋಧನ, ದರ್ಪದಿಂದ ಮೆರೆಯಬೇಡವೈ. ದರ್ಪದಿಂದ ಯಾರನ್ನು ಬಂಧಿಸುವಿರೋ ಮಂದಮತಿಗಳಿರ. ದುರ್ಯೋಧನ, ಈ ನಿನ್ನ ವರ್ತನೆಯು ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ತಾವೇ ನಿರ್ಧರಿಸಬೇಕು.
ಯಾರು ನಿರ್ಣಯಿಸಬೇಕಾಗಿಲ್ಲ, ಆದರೆ ನಾನು ನಿರ್ಣಯಿಸಿ ಮುಖ್ಯ ಸಲಹೆಯನ್ನೇ ನೀಡಿದ್ದೇನೆ. ಯಾರಿಗೋ? ಮತ್ತೆ ಅನ್ಯಾರಿಗೆ? ಸಾರ್ವಭೌಮನಿಗೆ. ಏನೆಂದು? ಅದನ್ನು ನನ್ನ ಬಾಯಿಂದ ಹೇಳುವ ಬದಲು ಸಾರ್ವಭೌಮ ಕೃಷ್ಣ ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡುವಂತೆ ಆಗಲೇ ನಮ್ಮ ಶಕುನಿ ಮಾವನವರು ನನಗೊಂದು ಮುಖ್ಯ ಸಲಹೆಯನ್ನೇ ಎತ್ತಿದ್ದಾರೆ. ಶಕುನಿ ಮಾವನವರ ಸಲಹೆ ಎಂದ ಮೇಲೆ ಅದು ಅದ್ಭುತಕರವಾಗಿಯೇ ಇರಬಹುದು. ಹೌದೌದು, ಅದ್ಭುತವಾದ ಕಾರ್ಯಕ್ಕೆ ಅದ್ಭುತವಾದ ಸತ್ಕಾರವೇ ಹೌದು. ನಿಮ್ಮ ಅದ್ಭುತಕರವಾದ ಸತ್ಕಾರವನ್ನು ನಾನು ಅದ್ಭುತಕರವಾಗಿಯೇ ಸ್ವೀಕರಿಸು. ಚೆನ್ನಾಗಿ ಸ್ವೀಕರಿಸು. ಸೋದರ ಕೃಷ್ಣನನ್ನು ಯಾರನ್ನು ಬಂಧಿಸುವಿರೋ ಮಂದಮತಿಗಳಿರ. ನಿಮ್ಮನ್ನು ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಬಂಧಿಸಲೆತ್ತಿಸುವಿರ. ಹಾಗಾದರೆ ಬಂಧಿಸಿ ನೋಡೋಣ. ಎಲ್ಲಿಗೆ ಎಲ್ಲಿಗೆ ಎನ್ನ ಕರೆದೊಯ್ವೆ ಸ್ವಾಮಿ, ಎಲ್ಲಿಗೆ ಎಲ್ಲಿಗೆ ಎನ್ನ ಕರೆದೊಯ್ವೆ ಸ್ವಾಮಿ. ಮಾಧವನಿ ಮಾನವನಾನು ಏತರ ಸಂಬಂಧ ನಿನಗೂ ನನಗೂ ಕೃಷ್ಣ. ಎಲ್ಲಿಗೆ ಎಲ್ಲಿಗೆ ಎನ್ನ ಕರೆದೊಯ್ವೆ ಸ್ವಾಮಿ. ವಾಸುದೇವ ಪರಮಾತ್ಮ ಕುಲಹೀನ ನಿನ್ನುತ್ತ ಜರಿವರು ಜನರೆಲ್ಲ ಸಹಿಸನು ನಾನು ಕುಲದ ಪಮಾನ. ವಾಸುದೇವ ಕುಲಹೀನ ನಿನ್ನುತ್ತ ಜರಿವರು ಜನರೆಲ್ಲ ಸಹಿಸನು ನಾನು ಕುಲದ ಪಮಾನ. ದಾರಿಯು ಕಾಣದೆ ದೇವನೇ ಪರಮಾತ್ಮ. ದಾರಿಯು ಕಾಣದೆ ದೇವನೇ. ಎಲ್ಲಿಗೆ ಎಲ್ಲಿಗೆ ಎನ್ನ ಕರೆದೊಯ್ವೆ ಸ್ವಾಮಿ. ವಾಸುದೇವ ಜನನಿಯು ಯಾರೋ ಜನಕನು ಯಾರೋ ಬಂಧುವು ಯಾರೋ ಬಳಗವು ಯಾರೋ. ವಾಸುದೇವ ಜನನಿಯು ಯಾರೋ ಜನಕನು ಯಾರೋ ಬಂಧುವು ಯಾರೋ ಬಳಗವು ಯಾರೋ. ಒಂದನು ತಿಳಿಯದೆ ಬಳಲು ತಲಿರುವೆ ಪರಮಾತ್ಮ. ಒಂದನು ತಿಳಿಯದೆ ಬಳಲು ತಲಿರುವೆ. ಎಲ್ಲಿಗೆ ಎಲ್ಲಿಗೆ ಎನ್ನ ಕರೆದೊಯ್ವೆ ಸ್ವಾಮಿ. ಪರಮಾತ್ಮ ವಾಸುದೇವ ಅನ್ಯರ ಸುಖವ ಬಯಸಿದನೇನಾ ಬಾಳಲಿ ನೊಂದು ಬಳಲಿದೆ ನಾನು. ವಾಸುದೇವ ಅನ್ಯರ ಸುಖವ ಬಯಸಿದನೇನಾ ಬಾಳಲಿ ನೊಂದು
ಕರೆದೆಯ ಸ್ವಾಮಿ. ಪರಮಾತ್ಮ ಬಾಯೆಂದು ಎನ್ನ ಕರೆದೆಯ ಸ್ವಾಮಿ. ಎಲ್ಲಿಗೆ ಎಲ್ಲಿಗೆ ಎನ್ನ ಕರೆದೊಯ್ವೆ ಸ್ವಾಮಿ, ಕರೆದೊಯ್ವೆ ಸ್ವಾಮಿ, ಕರೆದೊಯ್ವೆ ಸ್ವಾಮಿ, ಕರೆದೊಯ್ವೆ ಸ್ವಾಮಿ. ಪರಮಾತ್ಮ ಕರ್ಣ, ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆಧರಿಸಲು ಕಾರಣವೇನು ದೇವ? ಕರ್ಣ, ಪರಮಾತ್ಮ ಕುಲಹೀನರಲ್ಲಿ ಕಂಡು ಬರುವ ಗುಣಗಳು ನಿನ್ನಲ್ಲಿ ಕಂಡು ಬರುವವಿ. ನಿಧಾನವಾಗಿ ಆಲೋಚಿಸು ಕರ್ಣ. ಪರಮಾತ್ಮ, ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವನ್ನು ಈ ಪ್ರಪಂಚವೇ ಮರೆಯುವಂತಿಲ್ಲವಲ್ಲ ದೇವ? ಕರ್ಣ, ಪರಮಾತ್ಮ ಕುಲಹೀನನಲ್ಲ ಕೇಳೆನ್ನ ಮಾತ, ಕುಲಹೀನನಲ್ಲ ಕೇಳೆನ್ನ ಮಾತ. ರವಿ ವಂಶದೊಳವತರಿಸಿದ ರವಿಸುತನ್ ಸುಕುಮಾರ ಬಾ. ದುರಧೀರ ಸುಕುಮಾರ ಬಾ. ಕರ್ಣ, ಪರಮಾತ್ಮ ಮಾತೆ ನಿನ್ನವಳು ಕುಂದಿಸಿ ವರ ಪಾಂಡವರಾಜನನಿ. ದೇವ ಮಾತೆ ನಿನ್ನವಳು ಕುಂದಿಸಿ ವರ ಪಾಂಡವರಾಜನನಿ. ಧರೆಯ ಬೆಳಗುವ ರವಿಯ ಕಿರಣನಿ. ಪರಮಾತ್ಮ ಧರೆಯ ಬೆಳಗುವ ರವಿಯ ಕಿರಣನಿ. ಮಹಾ ಮಹಿಮನೆಂದೆನಿಸಿ ಮೆರೆದ ರವಿಸುತ ಸುಕುಮಾರ ಬಾ. ದುರಧೀರ ಸುಕುಮಾರ ಬಾ. ಕರ್ಣ, ತಳಮಳವೇತಕ್ಕೆ ಮನದ ಚಿಂತೆ ತೊರೆ. ತಳಮಳವೇತಕ್ಕೆ ಮನದ ಚಿಂತೆ ತೊರೆ. ಅಮಿತ ಭುವನ ತೋಳ್ ನಿತ್ಯ ಪಡೆವೆ. ಅಮಿತ ಭುವನ ತೋಳ್ ನಿತ್ಯ ಪಡೆವೆ. ಘನತರ ನೆನೆಸಿದ ವೇದಿನಿಯೊಳನೆ. ಘನತರ ನೆನೆಸಿದ ವೇದಿನಿಯೊಳನೆ. ಮಹಾ ಮಹಿಮನೆಂದೆನಿಸಿ ಮೆರೆವ ರವಿಸುತ ಸುಕುಮಾರ ಬಾ. ದುರಧೀರ ಸುಕುಮಾರ ಬಾ. ಸುಕುಮಾರ ಬಾ. ಸುಕುಮಾರ ಬಾ. ಕರ್ಣ, ಪರಮಾತ್ಮ ನೀನು ಸೂತನಲ್ಲ. ಶ್ರೇಷ್ಠವಾದ ಚಂದ್ರವಂಶವು ನಿನ್ನ ವಂಶ. ಕುಂತಿಯು ನಿನ್ನ ತಾಯಿ, ಸೂರ್ಯನೂ ನಿನ್ನ ಜನಕ. ಲೋಕೈಕ ವೀರರಾದ ಪಾಂಡವರು ನಿನ್ನ ಸಹೋದರಾಗಬೇಕು ಕರ್ಣ. ಪರಮಾತ್ಮ ಕರ್ಣ, ತಾವು ಹೇಳುತ್ತಿರುವುದು ಆಶ್ಚರ್ಯಕರವಾಗಿರುವುದಲ್ಲ? ಸತ್ಯ ಕರ್ಣ. ಏನು? ಪಾಂಡವರು ನನ್ನ ಸಹೋದರನೇ? ಕುಂತಿದೇವಿ ನನ್ನ ಹೆತ್ತ ತಾಯಿಯೇ? ಓಹೋ, ಮರೆತಿದ್ದೆನು. ಇದು ಯುದ್ಧ ಕಾಲ. ನೀನಾದರೋ ಆ ಪಾಂಡವರ ಪಕ್ಷಪಾತಿ. ಆ ಪಾಂಡವರ ತಲೆ ಕಾಯಲು ಈ ರೀತಿ ನನ್ನನ್ನು ವಂಚಿಸುತ್ತಿರುವೆ ಆ ದೇವ? ಕರ್ಣ, ರಾಜಾದಿರಾಜನೆನಿಸಿ ದಿವ್ಯ ಸಿಂಹಾಸನವನ್ನೇರಿ ರಾಜ್ಯಭಾರ ಮಾಡಬೇಕಾಗಿದ್ದ ನೀನು ಈ ರೀತಿ ಪರ್ರ ಸೇವೆಯಲ್ಲಿ ಕೈಕಟ್ಟಿ ಕುಳಿತಿರುವಿಲ್ಲ ಕರ್ಣ. ಪರಮಾತ್ಮ, ಬಹುದಿನ ನೊಂದೆ ಬಂಧುಗಳಾರೆಂದು. ವಾಸುದೇವ, ಬಹುದಿನ ನೊಂದೆ ಬಂಧುಗಳಾರೆಂದು. ಇಂದು ವದನ ಅಪನಿಂದೆಯಲ್ಲಿ ಬೆಂದೆ. ಪರಮಾತ್ಮ, ಇಂದು ವದನ ಅಪನಿಂದೆ
ವಿಮೋಚನ ಮಾರ್ಗವನರಿಯದೆ ದೇವಾ ಶೋಧನೆಯೇನಿದು ವಿಧಿ ಶಾಪ ಪಾಪಿಯಾದ ಪರಿತಾಪ ಕೀಳಾದೆ ದೇವಾ ಶೋಧನೆಯೇನಿದು ವಿಧಿ ಶಾಪ ವಾಸುದೇವ ಜನ್ಮ ರಹಸ್ಯದ ಆಂತರ್ಯವರಿತು ಜನುಮದಾತೆಯ ನಿರ್ದಯವರಿತು ಕೃಷ್ಣ ಕೃಷ್ಣ ವಾಸುದೇವ ಜನ್ಮ ರಹಸ್ಯದ ಆಂತರ್ಯವರಿತು ಜನುಮದಾತೆಯ ನಿರ್ದಯವರಿತು ಜೀವಿಸಲೇ ಪರಿ ಸಹಜರ ಸಮಗೂಡಿ ವಾಸುದೇವ ಜೀವಿಸಲೇ ಪರಿ ಸಹಜರ ಸಮಗೂಡಿ ಪಾತಕಿ ಜೀವನ ಸಂಕಟ ಕಾರಣ ಪರಮಾತ್ಮ ಪಾತಕಿ ಜೀವನ ಸಂಕಟ ಕಾರಣ ದೇವಾ ಶೋಧನೆಯೇನಿದು ವಿಧಿ ಶಾಪ ಪಾಪಿಯಾದೆ ಪರಿತಾಪ ಕೀಳಾದೆ ದೇವಾ ಶೋಧನೆಯೇನಿದು ವಿಧಿ ಶಾಪ ವಿಧಿ ಶಾಪ ವಿಧಿ ಶಾಪ ವಿಧಿ ಶಾಪ ಪರಮಾತ್ಮ ಪರಮಾತ್ಮ ಆ ಪಾಂಡವರು ನನ್ನ ಸಹೋದರರಾಗಿದ್ದ ಪಕ್ಷದಲ್ಲಿ ಅವರನ್ನು ಯುದ್ಧ ಮಾಡಿದರೆ ರೌರವಾದಿ ನರಕವು ಪ್ರಾಪ್ತವಾಗುವುದಿಲ್ಲವೇ? ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂತು? ಸಮರ ಮಹೋತ್ಸವದಲ್ಲಿ ಉತ್ಸಾಹಭರಿತನಾಗಿದ್ದ ನನ್ನಲ್ಲಿ ಈ ರೀತಿಯ ಉಭಯ ಸಂಕಟವನ್ನು ತಂದೊಡ್ಡಬೇಡ ದೇವಾ, ತಂದೊಡ್ಡಬೇಡ. ಪರಮಾತ್ಮ ಪಾಂಡು ಕುವರರ ಸೇರುತ್ತ ನೀನು ಪಾಂಡು ಕುವರರ ಸೇರುತ್ತ ನೀನು ಕರೆಯಳು ಮೇರೆಯೈ ಧರ್ಮದೊಳಿರುತ್ತ ಪರಮಾತ್ಮ ಕರೆಯಳು ಮೇರೆಯೈ ಧರ್ಮದೊಳಿರುತ್ತ ಅನುಜರ ಸೇರೈ ಕರುಣವ ತೋರೈ ಅನುಜರ ಸೇರೈ ಕರುಣವ ತೋರೈ ನೀ ಬಾಳೈ ಸುರಚಿರ ಶರದರ ಶರಣರ ಪೊರೆವನೆ ಪರಮಾತ್ಮ ಸುರಚಿರ ಶರಣರ ಶರಣರ ಪೊರೆವ ಸುರಾಚಿರ ಶರಣರ ಶರಾದರ ಪೊರೆವ ಸುರಚಿರ ಶರಣರ ಶರಣರ ಪೊರೆವ ಸುರಚಿರ ಶರಣರ ಶರಣರ ಪೊರೆವ ಆತನು ಪ್ರೇಮದಿ ಲಾಲಿಸುವೀರ ಸೂರನಿ ನಾಂತಿಗ ಬಿರುದ ಧಾನ ಸೂರನಿ ನಾಂತಿಗ ಬಿರುದ ಮೆರಸಿಗ ನಿಜ ಹೊರಗುಣಶೀಲ
ಗುಣಶೀಲ ಹೊರೆಯುತ ಪ್ರೇಮಿ ಸುಕೃತಗಾಮಿ ಹೊರೆಯುತ ಪ್ರೇಮಿ ಸುಕೃತಗಾಮಿ ಬಾಮಿ ಸ್ವಾಮಿ ಬಾಮಿ ಸ್ವಾಮಿ ಸುರಚಿರ ಶರದರ ಶರಣರ ಪೊರೆವನ ಸುರಾಚಿರ ಶರಾದರ ಶರಣರ ಪೊರೆವನ ಸುರಚಿರ ಶರದರ ಶರಣರ ಮಾತ ಸುರಚಿರ ಶರದರ ಶರಣರ ಪೊರೆ ಮಾತನು ಪ್ರೇಮದಿ ಲಾಲಿಸುವೀರ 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 ಕನ್ನ ಪರಮಾತ್ಮ ನನ್ನ ಮಾತನ್ನು ಸತ್ಯವೆಂದು ನಂಬು. ನಿನ್ನ ತಾಯಿಯಾದ ಕುಂತಿದೇವಿಯು ತಾನು ಕನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸರಿಂದ 5 ಮಂತ್ರಗಳನ್ನು ಪಡೆದು ಆ ಮಂತ್ರವು ಲಭಿಸುವುದೋ ಇಲ್ಲವೋ ಎಂದು ಸೂರ್ಯ ಮಂತ್ರವನ್ನು ಜಪಿಸಲು ಆಗ ನೀನು ಕರ್ಣದಲ್ಲಿ ಜನಿಸಿದೆ. ಹೌದಾ ಪರಮಾತ್ಮ? ಹೌದು. ನಿನ್ನ ತಾಯಿಯು ಲೋಕಪಾದಕಾಯಿ ಹೆದರಿ ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟರು. ಸೂತರು ಬಹಳ ಪ್ರೀತಿಯಿಂದ ಸಾಕಿಸಲು ಇದ್ದರು. ಈಗ ನೀನು ಆ ದುರ್ಯೋಧನ ಆಸ್ಥಾನದಲ್ಲಿ ಮಾಂಡಲಿಕನಾಗಿರ್ಬೇಕು ಕರ್ಣ. ಕರ್ಣ, ಈಗಲೂ ನನ್ನ ಸಂಗಡ ಬಾ. ಆ ಪಾಂಡವರನ್ನು ಕೌರವರನ್ನು ನಿನ್ನ ಪಾದ ಮೇಲೆ ಬೀಳುವಂತೆ ಮಾಡುವೆನು. ಅವರಿಂದಲೂ ಸಾಮಂತ ರಾಜರಿಂದಲೂ ಹೋಲಿಸಿಕೊಂಡು ರತ್ನ ಸಿಂಹಾಸವನ್ನೇರಿ ರಾಜ್ಯಭಾರ ಮಾಡುವಂತೆ ಬಾ ಕರ್ಣ. ಪರಮಾತ್ಮ, ತಾವು ಹೇಳಿದ ಮಾತುಗಳು ಸತ್ಯವಾಗಿದ್ದ ಪಕ್ಷದಲ್ಲಿ ಆ ಭೀಮಾರ್ಜುನರು ನನ್ನನ್ನು ನೋಡಿದಾಗಲೆಲ್ಲ ಸೂತ, ನೀಚ, ಹೀನ ಕುಲದನೆಂದು ಹೀಯಾಳಿಸುತ್ತಿದ್ದಾರಲ್ಲ, ಅವರಿಗೆ ನಾನು ಇಂಥವನೇ ಎಂಬ ವಿಚಾರ ತಿಳಿಯದೇ ದೇವ? ತಿಳಿಯದು ಕರ್ಣ. ನಿನ್ನ ವಿಚಾರವು ನಿನ್ನ ತಾಯಿಗೂ ಆ ಪಾಂಡವರಿಗೂ ತಿಳಿಯದು. ನಿನ್ನ ತಾಯಿಯು ನಿನ್ನನ್ನು ನೋಡಿದಾಗಲೆಲ್ಲ ಪರಮಾತ್ಮ, ಈ ಕರ್ಣನಾರು, ಈತನನ್ನು ನೋಡಿದರೆ ನನಗೆ ಮರುಕ ಉಂಟಾಗುವುದೆಂದು ಪದೇ ಪದೇ ಹೇಳುತ್ತಿದ್ದರು ಕರ್ಣ. ಈಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನು ನಿನ್ನ ತಾಯಿಯಾದ ಕುಂತಿದೇವಿಗೆ ತಿಳಿಸಿ ಬಂದಿರುವೆನು ಕರ್ಣ. ನಿನ್ನನ್ನು ನೋಡಲು ನಿನ್ನ ತಾಯಿಯು ಗಂಗಾ ತೀರಕ್ಕೆ ಬರಳು. ನೀನು ಸಹ ಅಲ್ಲಿಗೆ ಹೋಗು. ಆಕೆ ಮನಸ್ಸನ್ನು ನೋಯಿಸಬೇಡ, ಸಂತೋಷಪಡಿಸು ಕರ್ಣ. ಆಗಬಹುದು ಪರಮಾತ್ಮ. ಕರ್ಣ, ನಾನಿನ್ನು ಬರಲಿ. ಆ ಕರ್ಣ, ಮರೆತಿದ್ದನು. ಹೆತ್ತ ಕರಳು ನೋಯಿಸದಿರು ಕರ್ಣ. ಆಗಬಹುದು ಪರಮಾತ್ಮ. ಶ್ರೀಕೃಷ್ಣ ಪರಮಾತ್ಮನು ಎಂದಿಗೂ ಅಸತ್ಯನಾಡತಕ್ಕವನಲ್ಲ. ಏನು ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಆ ಧರ್ಮರಾಯನು ನನ್ನ ಸಹೋದರನೇ. 1000 ಆನೆಗಳ ಬಲವುಳ್ಳ ರುದ್ರಾಂಶ ಸಂಭೂತನಾದ ಆ ಭೀಮಸೇನನು ನನ್ನ ಸಹೋದರನೇ. ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರು ನನ್ನ ಅನುಜರೇ. ಅದು ಅಲ್ಲದೆ ಪರಶುವನೊಡನೆ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದು ಪಾಂಡುರಾಜ, ಕುಂತಿದೇವಿ, ಮಾದ್ರಿದೇವಿಯರು ನನ್ನ ಜನಕ ಜನರೇ. ಅದು ಅಲ್ಲದೆ ಪರಶುವನೊಡನೆ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದು ಜೋಡನೆ ಯುದ್ಧಕ್ಕೆ ನಿಂತರು ಅಪಜಯವನ್ನೇ ಕಾಣದ ಆ ನನ್ನ ಪರಮವೈರಿ ಅರ್ಜುನ. ಆ ಅರ್ಜುನನು ನನ್ನ ಸಹೋದರನೇ. ಹೇ ಅರ್ಜುನ, ಈ ಯುದ್ಧದಲ್ಲಿ ನಿನ್ನನ್ನು ಕೊಲ್ಲುವುದಾಗಿ ಶಪಥ ಮಾಡಿರುವೆನಲ್ಲ. ನಿನ್ನ ಶಿರಸ್ಸು ಈ ಕುರುಕ್ಷೇತ್ರದ ರಕ್ತ ಬಡವಿನಲ್ಲಿ ಉರುಳಾಡುವುದನ್ನು ಈ ಪಾಪಿ ಕಣ್ಣುಗಳಿಂದ ಹೇಗೆ ತಾನೇ ನೋಡಿ ಸಹಿಸಿಕೊಳ್ಳಲಿ? ಹೇ ಪಾಪಿಕರ್ಣ, ಪಾಂಡುಪುತ್ರನಾಗಿ ಜನಿಸಿ ಪಾಂಡವರನ್ನೇ ಕೊಲ್ಲಲು ಹೊರಟಿರೋಲ್ಲ. ಕೊಲ್ಲಲೇ ಪಾಂಡು ಕುಮಾರರಂ ಕೊಲ್ಲಲೇ. ಕೊಲ್ಲಲೇ ಪಾಂಡು ಕುಮಾರರಂ ಕೊಲ್ಲಲೇ. ದುರದೊಂಡ ತಮ್ಮಂದಿರಂ ನಾ ಕೊಲ್ವುದೇ. ಬಿಟ್ಟೊಡೆ ಕೊಲದಾನ ಬಿಟ್ಟೊಡೆ ಕೌರವೇಂದ್ರನು ಈ ದಾರುಣಿಯೊಳ್ ಸುಖ ಸಂಪತ್ತಿನಿನ್ ಬಾಳ್ವನೇ. ಚಲದಿಂ
ಪಾರ್ಥನ ರುಂಡವಂ ತರಿದು ಅಯ್ಯೋ ಅರ್ಜುನ ಚಲದಿಂ ಪಾರ್ಥನ ರುಂಡವಂ ತರಿದು ಮತ್ಸ್ವಾಮಿಗೆ ಮಮ ಸ್ವಾಮಿಗೆ ಆನಂದವಂ ಸಲ್ಲಿಸಲಿಕ್ಕಾಗದೆ ಪಾರ್ಥನ ಘೋರ ಶರಕೆನ ತುತ್ತಾಗಲೇ